And some of our members, like they have mentored you in different topics, like, you know, how to have a routine in life, how to do the diction. I mean, you know, how to do the pronunciation of certain words. And very soon, one of our friend Shaila, madam, she'll be mentoring you on the subject of how to face success and how to face failure. I'm Saroja, as you know, I'm Saroja Acharya. Mm-hmm. Like, I'm going to mentor you in the subject leadership skills. What is leadership? Well, leadership skills. Gotunta? Okay, Nandini, slide one, please. Nandini, slide one. Leadership skills. Leadership skills andre eno. It is, slide one. Leadership skill, it is the ability to get the right things done at the right time with enthusiasm. Enandre, correct the kelasa. Correct the kelasa, right time nalli maadsudu, that is with enthusiasm. Ba utsahadinda ondu kelasa maadsudakke leadership anta helteve. Next slide. Okay, next slide. Who can be a leader? Yaar leader agbodu? Leader aglike, there are certain qualities that you have, you should have. See, a leader should be very confident. ಅವರ ಮೇಲೆ ಅವರಿಗೆ ವಿಶ್ವಾಸ ಇರಬೇಕು. ನನ್ನಿಂದ ಒಂದು ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಹಿ ಶುಡ್ ಬಿ ಕಾನ್ಫಿಡೆಂಟ್ ಅಂಡ್ ಓನ್ಲಿ ದೆನ್ ವೆನ್ ಹೀ ಈಸ್ ಕಾನ್ಫಿಡೆಂಟ್ ದ ಪೀಪಲ್ ಹೂ ಆರ್ ವರ್ಕಿಂಗ್ ಅಂಡರ್ ಹಿಮ್ ಆರ್ ದಿಸ್ ಥಿಂಗ್ ಬಿಲೋ ಹಿಮ್ ದೇ ವಿಲ್ ಹ್ಯಾವ್ ದ ಕಾನ್ಫಿಡೆನ್ಸ್ ಟು ವರ್ಕ್ ವಿತ್ ಹಿಮ್ ಅಂಡ್ ಯು ನೋ ಲೈಕ್ ದೇ ವಿಲ್ ಥಿಂಕ್ ಯು ನೋ ದಿಸ್ ಇಸ್ ಅ ಲೀಡರ್ ಹಿ ನೋಸ್ ವಾಟ್ ಹೀ ಈಸ್ ಡೂಯಿಂಗ್ ಸೊ ವಿ ಕ್ಯಾನ್ ಫಾಲೋ ಹಿಮ್ ಅಂಡ್ ನಾಟ್ ಓನ್ಲಿ ದ್ಯಾಟ್ ಎ ಗುಡ್ ಲೀಡರ್ ಹಿ ಶುಡ್ ಹ್ಯಾವ್ ಪೇಷನ್ಸ್ See, patience is very important. You can't get angry. You can't afford to be angry. If you become angry, you spoil the whole show. You have to have patience. See, for this, I can tell you one story. See, once I believe in a olden days that Maharajas and their subjects, they used to sit in their hall and, you know, discuss about the matters, about the ruling matters. So on such an occasion, when the Maharaja was having his meeting, a man enters the hall and he brings two stones in his hand. So he'll come and tell the Maharaja, Maharaja, there are two stones in my hand. One is diamond. Can you say which one is diamond? So he'll show the stone. Just by looking at the stone, like Maharaja could not make out which is diamond. So none of the subjects, you know, the people who are around there, they could make out which was diamond. So suddenly from the this thing, crowd, one person gets up and he says, I think I'll try. And he'll take the two stones and he'll say, give me half an hour. So he goes out and he keeps both the stones outside in the sun. So after half an hour, when he saw, you know, the stone has become hot. But diamond, it remained cool. So he brings it back. He brings it to the hall and says, Maharaja, this is diamond. Because it hasn't become hot. It is still cool. So what all leaders, we leaders should be like the diamond. Diamond age. Yakendre, namge sittu barbardu. Iga diamond bisilalli ittu. Ashtu bisil tekkondo sa. Adu bisi aglilla. Whereas kallu bisi aitu, diamond bisi aglilla. Hagene leaders kuda sittu madlikilla. They should always maintain their temperament, their cool nature, cool temperament. Only then he can be a good leader. Matte inondu enandre listening skills. Leader yavaglu non leader nan helide sama nange pura gottu hage ensli kodtu.
ಅವರ ಅಡಿಯಲ್ಲಿ ಯಾರಿದ್ದಾರ ಅವರ ಕೈಯಲ್ಲಿ ಸಹ ನಾಲೆಜ್ ಇರ್ಬೋದು ಅವರಿಗೆ ಸಹ ಒಂದು ಅವಕಾಶ ಕೊಡಬೇಕು ಇದು ಅವರ ಅವರದ್ದು ಸಜೆಷನ್ಸ್ ಹೇಳಲಿಕ್ಕೆ ಒಂದು ನಾವು ಟೈಮ್ ಕೊಡಬೇಕು ಲಿಸನ್ ಲಿಸನ್ ವಿ ಶುಡ್ ಲಿಸನ್ ನಾಟ್ ಓನ್ಲಿ ಯು ನೋ ಯು ಆಲ್ವೇಸ್ ಸೇ ವಾಟ್ ಎವರ್ ಯು ಫೀಲ್ ಯು ಶುಡ್ ಗಿವ್ ಎ ಚಾನ್ಸ್ ಟು ದ ಅದರ್ ಪೀಪಲ್ ಆಲ್ಸೋ ಟು ಸೇ ಸಮಥಿಂಗ್ ಮೇ ಬಿ ದೇ ವಿಲ್ ಬಿ ಹ್ಯಾವಿಂಗ್ ಮೋರ್ ನಾಲೆಜ್ ದನ್ ದ ಲೀಡರ್ So leader should be very, you know, like he should have that patience to listen to others. That is one big quality of a leader. Slide 3, Nandini. Slide 3. The duties of a leader. ಈಗ ಲೀಡರ್ ಆಗ್ಬೇಕಾದ್ರೆ ಲೀಡರ್ಗೆ ಕೆಲವು ಕೆಲಸ ಉಂಟು ಯಾವ ಡ್ಯೂಟಿ ಕೆಲವು ಕೆಲಸ ಮಾಡ್ಲಿಕ್ಕೆ ಉಂಟು ಸೊ ವಾಟ್ ಆರ್ ದ ಡ್ಯೂಟೀಸ್ ಎ ಲೀಡರ್ ಅಂದ್ರೆ ಲೀಡರ್ ಹ್ಯಾಸ್ ಟು ಮೇಕ್ ಮೋರ್ ಲೀಡರ್ಸ್ ಅಂದ್ರೆ ತನ್ನ ಲೀಡರ್ಶಿಪ್ ಸ್ಕಿಲ್ಸ್ ಉಂಟಲ್ಲ ದೋ ಸ್ಕಿಲ್ಸ್ ಹೀ ಶುಡ್ ಯು ನೋ ಟ್ರೈ ಟು ಮೇಕ್ ಅದರ್ಸ್ ಅಂಡರ್ಸ್ಟ್ಯಾಂಡ್ ಹೀ ಶುಡ್ ಸೀ ದಟ್ ದೇ ಆಲ್ಸೋ ಲರ್ನ್ ದೋ ಸ್ಕಿಲ್ಸ್ ಅಂಡ್ ಹೀ ಶುಡ್ ಟ್ರೈ ಟು ಮೇಕ್ ಮೋರ್ ಲೀಡರ್ಸ್ Everyone has a right to become a leader. You don't have to, you know, be always a subordinate. You can always become a leader. So a good leader always tries, you know, to make others also leaders. He should learn to work with other leaders and make others leaders. Now, another thing what I would say, you know, focus. A leader should focus on certain things. Like he should know what to do. He should have a goal. He should have a right goal. Leader ge en gotilla antadre avara adiyalli iruvarige haga kelasa madlikke aagtade. So always the leader, he should have a good vision. What am I supposed to do? Where am I going to do? How can I do it? All these things he should be knowing. He should have a goal and he should have a clear vision of the things that he is going to do. See, for this, I can tell you one example. Imagine a ship is going in the ocean. The captain is supposed to be in the ship and he is supposed to navigate the ship, isn't it? So if the captain is not there, the ship will go somewhere. It can go to some lonely island or it can go to some, you know, no man island, no man place. Like it doesn't know where to go. It just sails according wherever the wind is taking it, it will just flow. So what the ship needs, it's a good leader. Same way, a leader should know where to go, what to do. He should have a very clear vision. Only then, you know, like he is a good leader. Just like the ship needs a good captain, people also need a very good leader who knows everything. What to do, what next, what after this, after. He should also, you know, have long, you know, short-term and long-term goals. Short-term means, you know, certain things have to be done within 2 months. So these things, he should see that they are done in within 2 months. And then there are long-term goals, which can be done in a span of 1 year. So that for that, he has time. But he should see that it is done in 1 year. Leader, that's short term and long term. He should concentrate on both. Then another thing is that competition. Competition among leaders, it's not good. We should not try to compete with others. We should compete within ourselves. See, whatever we have done earlier, we should see that we can do it better than last time. That should be our intention. Not to, you know, put someone down and you should be above him. No, we should try to be something, you know, better than what we have done earlier. We should have a competition within ourselves. Now, nammolagine competition. Now, last time hega maadideva, adrinda better ee sala maartene. Innobranu nan kelige maartene. Aa chinte irabardu. Leader ge competition among within himself. ಇದಕ್ಕೆ ನಾನು ರೀಸೆಂಟ್ಲಿ ನೀವು ಒಲಿಂಪಿಕ್ ಗೇಮ್ಸ್ ನೋಡಿದ್ರಿಯಾ ಒಲಿಂಪಿಕ್ ಗೇಮ್ಸ್ನಲ್ಲಿ ಹೈ ಜಂಪ್ ಇದು ಕಾಂಪಿಟಿಷನ್ ಅಲ್ಲಿ
ಇಬ್ಬರಿಗೆ ಇಬ್ರು ಒಂದೇ ಲಕ್ಕ 2.7 ಮೀಟರ್ಸ್ ಹೈ ಜಂಪ್ ಮಾಡಿದ್ರು. ಯಾರೆಲ್ಲ ಗೊತ್ತುಂಟ? ಜೀನ್ ತಂಬೇರಿ ಆಫ್ ಇಟಲಿ ಅಂಡ್ ಮುತ್ತಾರ್ ಬಾರ್ಷಿಮ್ ಆಫ್ ಕತಾರ್. ಆಯ್ತಾ? ಈಗ ರೀಸೆಂಟ್ಲಿ ಮೊನ್ನೆ ಆದ ಒಲಿಂಪಿಕ್ ಗೇಮ್ಸ್ ನಲ್ಲಿ ಸೊ ಇಬ್ರಿಗೆ ಸಹ ಟೈಅಪ್ ಆಯ್ತು. ಯಾಕೆಂದ್ರೆ ಇಬ್ರು ಸಹ ಒಂದೇ ಲಕ್ಕ 2.7 ಮೀಟರ್ಸ್ ಹಾರಿದ್ರು. ಸೊ ಯಾರಿಗೆ ಪ್ರೈಸ್ ಕೊಡೋದು? ಹೂ ಹಸ್ ಕಮ್ ಫಸ್ಟ್? ಯಾರಿಗೆ ಗೋಲ್ಡ್ ಮೆಡಲ್ ಹೋಗೋದು? ಸೊ ಹಾಗೆ ಅವ್ರು ಏನ್ ಮಾಡಿದ್ರು, ದೇ ಗೇವ್ 3 ಅಟೆಂಪ್ಟ್ಸ್ ಟು ಬೋತ್. 3 ಅಟೆಂಪ್ಟ್ಸ್, ಇನ್ನೊಮ್ಮೆ 3 ಟೈಮ್ಸ್ ಜಂಪ್ ಮಾಡಿ ಅಂತ ಹೇಳಿ. ಸೊ ಫಸ್ಟ್ ಟೈಮ್ ಬೋತ್ ಆಫ್ ದಮ್ ಜಂಪ್, ಸೆಕೆಂಡ್ ಟೈಮ್ ಬೋತ್ ಆಫ್ ದಮ್ ಜಂಪ್, ಅಂಡ್ ಥರ್ಡ್ ಟೈಮ್ ಜಂಪ್ ಮಾಡುವಾಗ ನಮ್ಮ ಇಟಲಿ ಅವರು ಜೀನ್ ತಂಬೇರಿ ಅವರು ಜಂಪ್ ಮಾಡುವಾಗ ಸ್ಲಿಪ್ ಆಗಿ ಬಿದ್ದು ಹಿ ಹ್ಯಾಡ್ ಎ ಲೆಗ್ ಇಂಜುರಿ ಆದಾಗ ಹಿ ಕುಡ್ ನಾಟ್ ಜಂಪ್ ದ ಥರ್ಡ್ ಟೈಮ್. ಆಗ ಆಕ್ಚುಲಿ ಯಾರು ವಿನ್ನರ್? ದ ಇನ್ನೊಬ್ರು ಮುತ್ತಾರ್ ಬಾಷಿಮ್, ಹಿ ಕ್ಯಾನ್ ಜಂಪ್. ಆದ್ರೆ ಅವರು ಸಹ ಅವ್ರು ವಿನ್ನರ್. ಆದ್ರೆ ಅವ್ರು ಏನ್ ಮಾಡಿದ್ರು, ಓ ಇದು ಇವರಿಗೆ ಯಾರಿಗೆ ತಂಬೇರಿಗೆ ಹಿ ಕುಡ್ ನಾಟ್ ಜಂಪ್ ಬಿಕಾಸ್ ಆಫ್ ದ ಲೆಗ್ ಇಂಜುರಿ ಅಂತ ಹೇಳಿ ಅವ್ರು ವಿಡ್ರಾ ಮಾಡಿದ್ರು. ಹೇಳಿದ್ರು, ಇಲ್ಲ ದಿಸ್ ಇಸ್ ನಾಟ್ ಕಾಂಪಿಟಿಷನ್. ಅವರಿಗೆ ಮಾಡ್ಲಿಕ್ಕಾದ್ರೆ ಮಾಡ್ತಿದ್ರು, ಅವರ ಕಾಲ್ ಇಂಜುರಿ ಆದದಕ್ಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ನಾನು ವಿಡ್ರಾ ಮಾಡ್ತೇನೆ, ಗೋಲ್ಡ್ ಮೆಡಲ್ ನಾವು ಇಬ್ಬರೊಟ್ಟಿಗೆ ಶೇರ್ ಮಾಡ್ತೇವೆ. ಎಷ್ಟು ಒಳ್ಳೆ ವಿಚಾರ ನೋಡಿ, ನಾವ್ ಇಬ್ಬರೊಟ್ಟಿಗೆ ಗೋಲ್ಡ್ ಮೆಡಲ್ ಶೇರ್ ಮಾಡ್ತೇವೆ. ಇದಕ್ಕೆ ನಾವು ಹೇಳುದು, ಜಸ್ಟ್ ವಿನ್ನಿಂಗ್ ಇಸ್ ದ ನಾಟ್ ದ ಓನ್ಲಿ ಥಿಂಗ್. ಈ ಕಾಂಪಿಟಿಷನ್ ಅಲ್ಲಿ ಎಲ್ಲ ವಿನ್ನಿಂಗ್ ಇಸ್ ದ ನಾಟ್ ದ ಓನ್ಲಿ ಥಿಂಗ್, ಮಾರಲ್ ವ್ಯಾಲ್ಯೂಸ್, ನಮ್ಮ ಮಾರಲ್ ವ್ಯಾಲ್ಯೂಸ್ ಸಹ ಇಂಪಾರ್ಟೆಂಟ್. ಇದು ಈಗ ರೀಸೆಂಟ್ಲಿ ಆದದು ಒಲಿಂಪಿಕ್ ಗೇಮ್ಸ್ ನಲ್ಲಿ. ಸೊ ಯು ನೋ ದ ಸ್ಲೈಡ್ 4. ಸ್ಲೈಡ್ 4 ದಿಸ್ ಥಿಂಗ್, ನಮ್ಗೆ ಒಂದು ಪ್ಲಾನ್ ಆಫ್ ಆಕ್ಷನ್ ಬೇಕು, ಗೋಲ್ ಬೇಕು ಲೀಡರ್ಶಿಪ್ ಗೆ, ಇದೆಲ್ಲ ಹೌದು. ಆದ್ರೆ ಇನ್ನೊಂದು, ನಾವೊಂದು ಟೀಮ್ ಒಟ್ಟಿಗೆ ಕೆಲಸ ಮಾಡುವಾಗ, ಟೀಮ್ ಲೀಡರ್ ಆದಾಗ ಟೀಮ್ ಲೀಡರ್ಗೆ ಮೇನ್ ಏನ್ ಬೇಕು ಗೊತ್ತುಂಟ? ಹಿ ಶುಡ್ ಬಿ ಏಬಲ್ ಟು ಅಪ್ರಿಷಿಯೇಟ್ ದ ಅದರ್ ಪೀಪಲ್. ಈಗ ಅದರ್ ಪೀಪಲ್ ವೆನ್ ದೇ ಡೂ ಸಮಥಿಂಗ್ ಗುಡ್, ಹಿ ಶುಡ್ ಆಲ್ವೇಸ್ ಅಪ್ರಿಷಿಯೇಟ್ ದಮ್, ಪ್ರೇಸ್ ದಮ್, ಇಫ್ ಪಾಸಿಬಲ್ ಗಿವ್ ದಮ್ ಸಮ್ ಇನ್ಕ್ರಿಮೆಂಟ್, ಸಮಥಿಂಗ್ ಟು ಮೇಕ್ ಹಿಮ್ ಹ್ಯಾಪಿ. ಇದು ದಿಸ್ ಗೋಸ್ ಎ ವೆರಿ ಲಾಂಗ್ ವೇ. Appreciation is a must. Whenever in a team, when someone does something good, you have to appreciate his qualities. ಮತ್ತೆ ಇದು ಹಾಗೆ ಅವರದ್ದು ಡಿಗ್ನಿಟಿಯನ್ನು ರೆಸ್ಪೆಕ್ಟ್ ಮಾಡಬೇಕು. ಅವ್ರು ಏನ್ ಮಾಡಿದಾರ, ಅವ್ರು ಯಾವ ರೀತಿಯಲ್ಲಿ ಇದ್ದಾರ, ಅವರನ್ನು ನಾವು ರೆಸ್ಪೆಕ್ಟ್ ಮಾಡ್ಲಿಕ್ಕೆ ಕಲಿಬೇಕು. ಮತ್ತೆ ಇನ್ನೊಂದು ಮೇನ್ ಅಂದ್ರೆ, ಒಂದು ಟೀಮ್ನಲ್ಲಿ ಯಾವಾಗ್ಲೂ ಸೀರಿಯಸ್ ಆಗಿ ಇರಬಾರ್ದು. ಟೀಮ್ ಲೀಡರ್ಸ್ ಯಾವಾಗ್ಲೂ ಸೀರಿಯಸ್ ಟಾಕ್, ಸೀರಿಯಸ್ ಆಗಿ ಒಂದು ಹಾರ್ಡ್ ಅಂಡ್ ಫಾಸ್ಟ್ ರೂಲ್ ಹಾಗೆಲ್ಲ ಇರಬಾರ್ದು. ಯು ಹ್ಯಾವ್ ಟು ಹ್ಯಾವ್ ಫನ್ ಇರಬೇಕು. ಕೆಲಸದೊಟ್ಟಿಗೆ ಫನ್ ಅಂಡ್ ವರ್ಕ್ ಒಟ್ಟಿಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಕಲಿಬೇಕು. ಸೊ ಇದಕ್ಕೆ ನಾನೊಂದು ಒಂದು ಉದಾಹರಣೆ ಹೇಳ್ತೇನೆ. ಏನಂದ್ರೆ ನೋಡಿ, ಈ ಟೀಮ್ನಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ, ಇನ್ಸಲ್ಟ್ ಆಗ್ತದೆ, ಎಲ್ಲ ಆಗ್ತದೆ. ಆಗ ನಾವು ಇನ್ಸಲ್ಟ್ ಅನ್ನು ಅಷ್ಟು ಸೀರಿಯಸ್ಲಿ ತಗೊಳ್ಲಿಕ್ಕಿಲ್ಲ, ಎಲ್ಲ ಒಂಚೂರು ತಮಾಷೆಯಾಗಿ ತೆಗಿಬೇಕು. ನಾನು ಅದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೇವೆ. ಮುಂಚೆ ವಿವೇಕಾನಂದ ಅವರು ಕಲಿತಾ ಇರುವಾಗ ಅವರ ಕಾಲೇಜಲ್ಲಿ ಒಬ್ರು ಪ್ರೊಫೆಸರ್ ಇದ್ರು. ದಿಸ್ ಪ್ರೊಫೆಸರ್ ಹಿ ವಾಸ್ ನಾಟ್ ಲೈಕಿಂಗ್ ವಿವೇಕಾನಂದ ಮಚ್. ಸೊ ವಾನ್ಸ್ ಇಟ್ ಸೋ ಹ್ಯಾಪನ್ ದಟ್ ವಿವೇಕಾನಂದ, ವೆನ್ ಹಿ ವಾಸ್ ಸಿಟಿಂಗ್ ಇನ್ ದ ಕ್ಯಾಂಟೀನ್ ಹ್ಯಾವಿಂಗ್ ಹಿಸ್ ಕಪ್ ಆಫ್ ಕಾಫಿ, ದಿಸ್ ಪ್ರೊಫೆಸರ್ ಎಂಟರ್ಸ್. He enters and he comes and sits on the same table. Same table alli kootu professor ge ivaru nishta illalla. So avaru en madidru gottunta, just ondu remark madidru andre avaru heldru, a pig and a bird can't sit on the same table anta. Gottaita? A pig and a bird can't sit on the same table anta andre avaru, he was trying to insult ವಿವೇಕಾನಂದ ಅವರನ್ನು. ಸೊ ವಿವೇಕಾನಂದ ಅವರು ಕ್ವೈಟ್ಲಿ, ಅವರು ಅಪ್ಸೆಟ್ ಆಗ್ಲಿಲ್ಲ, ಸಿಟ್ಟು ಬರ್ಲಿಲ್ಲ,
ಅವರದ ಇದು ಟೆಂಪರಮೆಂಟ್ ಮೇಂಟೈನ್ ಮಾಡಿದ್ರು ಮೆಲ್ಲ ಅಲ್ಲಿಂದ ಎತ್ಕೊಂಡು ದ ಬರ್ಡ್ ಇಸ್ ಗೋಯಿಂಗ್ ಟು ಫ್ಲೈ ಅವೇ ಅಂತ ಹೇಳಿದಾಗೆ ಅವ್ರು ಫ್ಲೈ ಮಾಡಿ ಅವರು ಅಲ್ಲಿಂದ ಎತ್ಕೊಂಡು ಹೋದ್ರು. ಸೊ ಹೂ ಇಸ್ ದ ಬರ್ಡ್ ಅಂಡ್ ಹೂ ಇಸ್ ದ ಪಿಗ್ ನೌ? Who is the pig now? So this is what I say. You know, like, we should not get upset with all these things. Whatever happens, we should maintain our temperament. ಮತ್ತೆ ಇನ್ನೊಂದಂದ್ರೆ ಆಕ್ಸೆಪ್ಟ್ ದ ಬ್ಲೇಮ್. ಈಗ ಸಪೋಸ್ ನಾವು ಒಂದು ಕೆಲಸದಲ್ಲಿ ಒಂದು ಟೀಮ್ ನಲ್ಲಿ ಕೆಲಸ ಮಾಡಿತ್ತು, ಆಸ್ ಎ ಲೀಡರ್ ಈಗ ನಾವು ಮಾಡಿದ ಕೆಲಸ ಸಮಾಗ್ಲಿಲ್ಲ, ಅಷ್ಟು ಜನರಿಗೆ ಇಷ್ಟ ಆಗ್ಲಿಲ್ಲ, ಆಕ್ಸೆಪ್ಟ್ ಆಗ್ಲಿಲ್ಲ, ಹಾಗಿರುವಾಗ ಎಲ್ಲರೂ ಅಯ್ಯೋ ಅದು ಸಮಾಗ್ಲಿಲ್ಲ, ಅದು ತಪ್ಪಾಯಿತು, ಅದು ಒಳ್ಳೇದಾಗ್ಲಿಲ್ಲ ಅಂತ ಹೇಳುವಾಗ ಆಸ್ ಎ ಲೀಡರ್ ಹೀ ಶುಡ್ ಟೇಕ್ ದ ಬ್ಲೇಮ್. ಓ ನನ್ನಿಂದ ಅದು ಹಾಳಾಯ್ತು ಅಂತ ಆ ಭಾವನೆ ಇರಬೇಕು. ಅಲ್ಲ ಎಲ್ಲರಿಗೆ ಬೈಯೋದು ನಿಮ್ಮಿಂದ ಇದು ಹಾಳಾಯ್ತು ಅಂತ ಹೇಳುದಲ್ಲ, ಅವರು ಹೀ ಶುಡ್ ಟೇಕ್ ದ ಬ್ಲೇಮ್, ನನ್ನಿಂದ ಇದು ಹಾಳಾಯ್ತು, ಇದು ನನ್ನ ಮಿಸ್ಟೇಕ್, ಹಾಗೆ ಅವ್ರು ಮಾಡ್ಬೇಕು. ಮತ್ತೆ ಸಪೋಸ್ ಆ ಯಾವುದೋ ಕೆಲಸ ಟೀಮ್ ನಲ್ಲಿ ಮಾಡಿದ್ರು ಒಳ್ಳೇದಾಯ್ತು ಅಂತಾದ್ರೆ ಹೀ ಶುಡ್ ಶೇರ್ ದ ಗ್ಲೋರಿ ಎಲ್ಲರೊಟ್ಟಿಗೆ, ಒಳ್ಳೇದಾಗುವಾಗ ಎಲ್ಲರೊಟ್ಟಿಗೆ, ಕೆಟ್ಟದಾದಾಗ ತನ್ಗೆ ಮಾತ್ರ ಬ್ಲೇಮ್, ಅದು ದಟ್ ಈಸ್ ಎ ಗುಡ್ ಲೀಡರ್. ಗೊತ್ತಾಯ್ತಾ? ಮತ್ತೆ ಇದು ಸಪೋಸ್ ಈಗ ಒಂದು ಇದು ಗೇಮ್ಸ್ ಇತ್ತು, ಒಂದು ಟೀಮ್ ನಲ್ಲಿ ಕಬಡ್ಡಿ ಅಂತ ಎಣಿಸಿ, ಕಬಡ್ಡಿಯಲ್ಲಿ ಇದಾಯ್ತು ವಿನ್ ಆದ್ರು, ಎಲ್ಲ ಟೀಮ್ ವರ್ಕ್ ಅಲ್ಲಿ ವಿನ್ ಆದ್ರು, ವಿನ್ ಆದಾಗ ಬರೀ ಲೀಡರ್ ಮಾತ್ರ ಹೋಗಿ ಕಪ್ ತಕೊಳ್ಳುದಲ್ಲ, ಹೋಲ್ ಟೀಮ್ ಹೋಗಿ ಕಪ್ ತಕೊಳ್ಬೇಕು, ಯಾಕೆಂದ್ರೆ ಇಟ್ ಇಸ್ ಅ ಟೀಮ್ ವರ್ಕ್. ಸೊ ಆಲ್ವೇಸ್ ಎ ಗುಡ್ ಲೀಡರ್ ಹೀ ವಿಲ್ ಟೇಕ್ ದ ಬ್ಲೇಮ್ ಅಂಡ್ ಹೀ ವಿಲ್ ಶೇರ್ ದ ಗ್ಲೋರಿ. ಸೊ ವಿತ್ ದೀಸ್ ಥಿಂಗ್ಸ್ ಐ ವುಡ್ ಸೇ ದಟ್ ಯು ನೋ ದೀಸ್ ಆರ್ ದ ಕ್ವಾಲಿಟೀಸ್ ಆಫ್ ಎ ಲೀಡರ್ ಅಂಡ್ ದಿಸ್ ಇಸ್ ವಾಟ್ ಎ ಲೀಡರ್ ಶುಡ್ ಡೂ. A good leader, I want to say that a good leader is very, very hard to find, and it is very difficult to part with a good leader, and it is really, really impossible to forget a good leader. I wish all the contestants of Udupi Shining Star a great future, and you all become great leaders in your life. Yeah, thank you. Any questions regarding this, you can ask me. Thank you so much, Madam Saroja. It was a wonderful talk with a lot of examples and small little stories. I think the children would have definitely got all your points positively. ಅವರು ಎಷ್ಟು ಖುಷಿ ಪಟ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ನಾನಂತೂ ನಿಮ್ಮ ಎಕ್ಸಾಂಪಲ್ ಜೊತೆನಲ್ಲಿ ಕೇಳಿದ್ದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಮಕ್ಕಳಿಗೆ ಬೇಕಾದ ಹಾಗೆ ನೀವು ಅದನ್ನ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದ್ರಿ, ಅಂಡ್ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನ ಹೇಗೆ ಬಿಲ್ಡಪ್ ಮಾಡ್ಬೇಕು, ಯಾರು ಲೀಡರ್ ಆಗ್ಬೇಕು, ಅವರ ಕ್ವಾಲಿಟೀಸ್ ಏನ್ ಇರ್ಬೇಕು, ಅದನ್ನೆಲ್ಲ ಸ್ಟಾಚು ತಪ್ಪದೆ ಎಲ್ಲರೂ ಮಾಡ್ತಾ ಹೋದ್ರೆ ಡೆಫಿನೆಟ್ ಆಗಿ ಎಲ್ಲರೂ ಒಳ್ಳೆ ಲೀಡರ್ಸ್ ಆಗ್ಬೋದು ಅಂತ ನಾನು ಅನ್ಕೊಳ್ತೀನಿ. ಚಿಲ್ಡ್ರನ್, ಎನಿ ಕ್ವೆಶ್ಚನ್ಸ್ ಟು ಸರೋಜಾ ಮ್ಯಾಡಮ್? ಬಿಕಾಸ್ we have to go to the next session also. Anybody would like to ask any question, you can raise your hand or you can put it up in the chat box. We can just ask the question. We can take up the question. ಇಲ್ಲಿ questions ಬರದೇ ಇರೋದು ನೋಡಿದ್ರೆ ಮ್ಯಾಡಮ್ ಇದು ಕತೆ ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಮಕ್ಕಳೆಲ್ಲ ಹಾಕೊಂಡು ಖುಷಿಯಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ನಾನು ಮ್ಯಾಡಮ್. ನೋಡುವ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕ್ವೆಶನ್ಸ್ ಬರ್ಬೋದು, ಯಾಕಂದ್ರೆ ನೆಕ್ಸ್ಟ್ ಸೆಷನ್ ಆದ್ರೂ ಆದ್ಮೇಲೆ ಕೂಡ ಇಬ್ರಿಗೂ ಒಟ್ಟೊಟ್ಟಿಗೆ ನಿಮ್ಗಲ್ದೆ ಅವ್ರಿಗೆ ಅವ್ರಿಗೆ ನಿಮ್ಗೆ ಕ್ವೆಶನ್ಸ್ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಥ್ಯಾಂಕ್ ಯು ಸೋ ಮಚ್, ಇಟ್ ವಾಸ್ ಅ ವಂಡರ್ಫುಲ್ ಮೆಂಟರಿಂಗ್ ಸೆಷನ್ ವಿತ್ ದ ಲಾಟ್ ಆಫ್ ಎಕ್ಸಸೈಸಸ್ ವಾಟ್ ಯು ಹ್ಯಾವ್ ಡನ್ ಥ್ರೂ ಯುವರ್ ಪಿಪಿಟಿಸ್ ಅಂಡ್ ಲಾಟ್ ಆಫ್ ಹೋಮ್ ವರ್ಕ್ ಯು ಹ್ಯಾವ್ ಡನ್ ಟು ಟೀಚ್ ದೆಮ್. ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್ ಮ್ಯಾಡಮ್. ಥ್ಯಾಂಕ್ ಯು. Yeah, and tomorrow, children, wait for some time and I will give you a surprise. I think you must have read in all your groups and things like that what is going to happen tomorrow, isn't it? Adra rules and regulations bagge swalpa hottina nantra nan heltini nimge, adre competition alli matra idu naledukku tumba dondu competition alla, but we are going to have fun. So it is called dash dash. That which I will be telling it to you later. Is it okay? So now we will go for the introduction of one more
senior lady of our Manipal Mahila Samaj, Mrs. Shaila Rao, no, always called as Shaila teacher. So Shaila teacher oru ee namma makkalige yen helikodtare hege helikodtare anta nodana. Over to you, Nandini, for the introductory video of Shaila madam. ನಮ್ಗೆ ಶೈಲಾ ಮೇಡಮ್ ಅಂತ ಹೇಳಿದ್ರೆ ಅವ್ರನ್ನ ನೋಡಿದ ಕೂಡಲೇ ಹೀಗೆಲ್ಲ ಮಾಡೋಣ, ಅವ್ರನ್ನ ಹಿಂಗ್ ಹಗ್ ಮಾಡೋಣ ಅಂತೆಲ್ಲ ಅನ್ಸುತ್ತೆ ಮಕ್ಳಿಗೆ, ಗೊತ್ತಾ ನಿಮ್ಗೆ? ಯಾಕಂದ್ರೆ ಅವರು ಸ್ವೀಟ್ ಲೇಡಿ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ನಾಲೆಜ್ ಇದೆ ಅವ್ರಿಗೆ, ಎಷ್ಟು ವರ್ಷದಿಂದ ಎಷ್ಟೊಂದೆಲ್ಲ ಪಾಠಗಳು ಮಾಡ್ಕೊಂಡು ಬಂದಿದ್ದಾರೆ ಯಾವ್ಯಾವ್ದೋ ರೀತಿನಲ್ಲಿ. ಸೊ ಅವ್ರು ನಿಮ್ಗೆ ಇವತ್ತು ಯಾವ ರೀತಿ ಪಾಠ ಮಾಡ್ತಾರೆ ಅಂತ ನೋಡೋಣ. ಆಡಿಯೋ ನಂದಿನಿ, ನಂದಿನಿ, ಇಟ್ ಇಸ್ ನಾಟ್ ಆಡಿಬಲ್. ಈ ವಯಸ್ಸಿನಲ್ಲಿ ಶೈಲಾ ಮೇಡಮ್ನ ನೀವು ನೋಡಿ ಮಕ್ಕಳಲ್ಲಿ ಕಿವಿಗೆಲ್ಲ ಇದನ್ನ ಹಾಕೊಂಡು ಎಷ್ಟು ಎಂಥೂಸಿಯಾಸ್ಟಿಕ್ ಆಗಿ ಕೂತಿದ್ದಾರೆ. ಅವರನ್ನ ಯಾವ ರೀತಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ನೋಡಿ. ಡಿಯರ್ ಆಲ್, ಮೈ ಪ್ಲೆಷರ್ ಟು ಪ್ರೆಸೆಂಟ್ ಟು ಯು ಅ ಲಿಟಲ್ ಗ್ಲಿಮ್ಸ್ ಆಫ್ ದ ಬ್ಯೂಟಿಫುಲ್ ಲೈಫ್ ಜರ್ನಿ ಆಫ್ ಅವರ್ ಮೋಸ್ಟ್ ಪ್ರೆಷಿಯಸ್ ಅಂಡ್ ಲವಿಂಗ್ ಮೆಂಬರ್ ಮಿಸಸ್ ಶೈಲಾ ರಾವ್. She welcomes new beginnings and feels most alive when she is deeply committed, passionately engaged and purposefully driven. Born on the 25th of August 1943 in Mangalore, father being the Defence Accounts Department, mother, though MSc in Maths, was a housewife till she was 50. And then worked as population education officer in Udupi. Though a mediocre sister of two brilliant siblings, had a very carefree childhood with no pressure to perform and freedom to do what they liked within a reasonable boundary. Was very happy with middle class luxuries, felt no jealousy about better off friends and no dreams or ambition for future. Primary education being in Bangalore, secondary and college education in Delhi. In 1974, did her B.Ed. from Manipal College of Education in Udupi with a rank in the university. Later in 1976, completed M.Ed. from Pune University. Being a teacher in Madhav Kripa School, the then English primary school, transformed her from a timid, different lady to a more confident one as she realized her own talents in teaching, script writing, direction and acting. Her skill of storytelling and teaching nursery rhymes developed when she was transferred to the training section for the nursery teachers in Dr. T.M.A. Pai Pre-Primary Teachers Training Institute in 1992. After retirement in the year 2001, she worked as a part-time lecturer handling methodology of teaching physics. She is the mother of a beautiful daughter Sharmila and the son Shantaram with four grandchildren. She joined Mahila Samaj in 1970 and was the president in the year 2010. She was groomed by Shanti Pai, Kannamma and Varijamma. Later, Dr. Padma Rao thrust the work of writing and Sandhya Pai into directing adults. Some of her All India Radio programs like Vanita Vani, written by her, got her A+ grades. During her tenure as the president of the Samaj, she started a readers club, which is doing very well even now, thanks to Dr. Girija. During the presidentship of Mrs. Saroja Acharya, she launched Abhinetri, a dramatic club. It staged 3 productions till today and hopes to stage more in future. Samaj honored her with Lifetime Achievement Award in the year 2019. She has traveled all over the nation and international, mostly with her husband,
some with her relatives, and mostly with her close friends like Dr. Kasturi, Rekha Agarwal, and Sneha Prabha. She says, she's a very satisfied soul as God has given her much more than she bargained for in life. She follows these principles, not to expect anyone else to keep her happy. It is up to her to be happy. Be grateful to God for all His blessings. Enjoy every moment in life, but be prepared for anything happening anytime. Let go of the past, live in the present, and not to worry about future problems, because then you suffer twice, once now and once in future. Shaila ma'am reiterated, always pay attention to anything, no matter how small, something which has brought you joy. A hearty welcome to you, madam, to your own Samaj and our own program, Udupi Shining Star. What an introduction, ma'am. Listening to the introduction itself was like being with her throughout her journey. Thank you, ma'am, being with us for this long tenure in the Mahila Samaj, and hope the children will enjoy your session, because the yella full yella bhandara knowledge iddu bhandara nimmalli ide makkalu adanna chennagi adanna advantage togoltare anta ankondidini nanu madam. Thank you so much once again, and I hope children you will all enjoy her session. Over to you, Shaila madam, you can start your mentoring session. Thank you. Good evening, everybody, the young children, their parents, Samaj members, and each and every one of you. And I thank the management or those behind the scene for preparing such a lovely introduction of me. I don't know really whether I'm that. Anyway, I'm happy for what you have given. That's all. Coming to the subject, when Manipal Mahila Samaj planned this program, avaru en hensiru 700 jana barbodu anta. Aldre for their pleasant surprise, it crossed 350. And idrinda en gottagtade, namma Udupi jilleli eshtu hidden talent untu, just waiting to come up, just waiting to be exposed. But one thing, it also means competition is quite tough and a lot more preparation is needed. Now on your part, yavadakke nimma best ana neevu prepare madli. ಬೇರೆಯವರಿಗೆ ಕಂಪೀಟ್ ಮಾಡ್ಲಿಕ್ಕೆಲ್ಲ ನಿಮ್ಮ ಬೆಸ್ಟ್ನ ನೀವು ಪ್ರೆಸೆಂಟ್ ಮಾಡಲಿಕ್ಕೆ ನೀವು ಆದಷ್ಟು ಇನ್ನೂ ಹೆಚ್ಚು ಪ್ರಿಪ್ರೇಷನ್ ಮಾಡಲಿಕ್ಕೆ ಅಗತ್ಯ ಬಂದಿದೆ ಈಗ. ಆ್ಯಂಡ್ ಯುವರ್ ಪೇರೆಂಟ್ಸ್ ಆಲ್ಸೋ ನೀಡ್ ಟು ಹೆಲ್ಪ್ ಯು ಲಿಕ್ ಕೋಆಪರೇಟ್ ವಿತ್ ಯು ಲಿಟ್ಲ್ ಮೋರ್. ಈಗ ನೋಡಿ 300 ಮಕ್ಕಳು, 300 ಪೇರೆಂಟ್ಸು, ಇಷ್ಟು ಜನ ಎಷ್ಟು ಕೆಲಸ ಮಾಡಿದ್ದೀರಿ. ಆಗ ನ್ಯಾಚುರಲ್ ಆಗಿ ಒಂದು ಏನು ಆಸೆ ಇರ್ತದೆ, ನನಗೆ ಪ್ರೈಸ್ ಬರಲೇಬೇಕು, ಒಂದಾದರೂ ಪ್ರೈಸ್ ಬರಬೇಕು, ಥರ್ಡ್ ಪ್ರೈಸ್ ಆದರೂ ಚಿಂತಿಲ್ಲ, ಕಾನ್ಸಲೇಷನ್ ಪ್ರೈಸ್ ಆದರೂ ಚಿಂತಿಲ್ಲ, ಪ್ರೈಸ್ ಬರಬೇಕು ಅಂತ ಆಸೆ ಇರೋದು ಸಹಜ ಅಲ್ವಾ, ಎಲ್ರಿಗೂ ಇರ್ತದೆ ಅದು ಬರುವಂತದ್ದೇ. ಆದರೆ ಹಾಗೆ ಹೋಗ್ಲಿ, ನೀವು ಹಾಗೆ ಮಾಡುವಾಗ ಏನೋ ಒಂದು ಕನ್ಸು ಕಾಣ್ತಾ ಲೋನ್ ನಲ್ಲಿ ಕೂತಾಗ ನೀವು ಡ್ರೀಮ್, ಯು ಮೇ ಡ್ರೀಮ್ ದಟ್ ಯು ಹ್ಯಾವ್ ಒನ್ ಎ ಪ್ರೈಸ್. ಈಗ ಪ್ರೈಸ್ ಸಿಕ್ಕಿತ್ತು ಅಂತ ಎಣಿಸ್ಕೊಂಡು ನೀವು ಇಮ್ಯಾಜಿನ್ ಮಾಡ್ತಾ ಇದ್ದೀರಿ, ಅದು ಹೇಗೆ ಆಗ್ಬೋದು, ಏನಾಗ್ಬೋದು ಅದ್ರ ನಂತರ ಎಲ್ಲ. ನಾವು ಸಪೋಸ್ ಯುವರ್ ಡ್ರೀಮ್ ಹ್ಯಾಸ್ ಕಮ್ ಟ್ರೂ, ವಾಟ್ ವಿಲ್ ಬಿ ಯುವರ್ ಇಮಿಡಿಯೇಟ್ ರಿಯಾಕ್ಷನ್? ಕೂಡಲೇ ಏನಾಗ್ತದೆ, ಅಯ್ಯೋ ನೀವು ಯು ವಿಲ್ ಬಿ ಇನ್ ದಿ ಸೆವೆಂತ್ ಹೆವೆನ್, ಅಂದ್ರೆ ಮೇಲೆ ಆಕಾಶದಲ್ಲೇ ಹಾರಾಡ್ತಾ ಇರ್ತೀರಿ. ಅಂಡ್ ಯುವರ್ ಪೇರೆಂಟ್ಸ್ ವಿಲ್ ಬಿ ಥ್ರಿಲ್ಡ್, ಯು ಅಂಡ್ ಯುವರ್ ಮದರ್ ಮೇ ಶೆಡ್ ಫ್ಯೂ ಟಿಯರ್ಸ್ ಆಫ್ ಹ್ಯಾಪಿನೆಸ್. ದೇರ್ ವಿಲ್ ಬಿ ಸ್ಪೇಟ್ ಆಫ್ ಕಾಂಗ್ರಾಚುಲೇಟರಿ ಮೆಸೇಜಸ್, ಎಲ್ಲರೂ ಕಂಗ್ರಾಚುಲೇಷನ್ಸ್ ಕಂಗ್ರಾಚುಲೇಷನ್ಸ್ ಮೆಸೇಜ್ ಕಳಿಸ್ತಾರೆ, ಫೋನ್ ಮಾಡ್ತಾರೆ, ಎಲ್ಲಿ ಯಾರು ಫ್ರೆಂಡ್ಸು, ರಿಲೇಟಿವ್ಸ್, ಸ್ಕೂಲ್ ಟೀಚರ್ಸ್ ಎಲ್ಲರೂ ಕಳಿಸ್ತಾರೆ. ಆ್ಯಂಡ್ ಕೆಲವು ಟಿ ವಿಯವರು ಇವರೆಲ್ಲ ಬಂದು ಹಿಂಗೆ ನಿಮ್ಗೆ ಇಂಟರ್ವ್ಯೂ ಇದಕ್ಕೂ ಬರ್ಬೋದು, ಇನ್ನೇ ನೀವು ಕನ್ಸಿನಲ್ಲಿ ಇದೆಲ್ಲ ಕಾಣೋದು, ಟಿ ವಿಯವರು ಬಂದು ಇಂಟರ್ವ್ಯೂ ಮಾಡ್ಬೋದು. ಅವಾಗ ಏನಾಗ್ತದೆ ನಿಮಗೆ, ಯು ವಿಲ್ ಫೀಲ್ ರಿಯಲಿ ವೆರಿ ಪ್ರೌಡ್ ಆಫ್ ಯುವರ್ ಸೆಲ್ಫ್. ಆಗಬೇಕಾದ್ದೇ ಸಹಜ ಆಗ್ತದೆ. ಆದರೆ ಈಗ ನಾವು ಇದೆಲ್ಲ ಮೊದಲು ಆಗುವಂತ ಎಲ್ಲ ಹೂಹಾ ಗಲಾಟೆಗಳೆಲ್ಲ ಒಂದ್ಸತಿಗೆ ತಣ್ಣಗಾದ ಮೇಲೆ ನೀವು ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತೀರಿ, ನೀವು ನಿಮ್ಮ ಗೆಲುವಿಗೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಿ ಅನ್ನೋದು ತುಂಬ ಮುಖ್ಯ. ಕೆಲವರು ಏನಾಗ್ತಾರೆ, ಸಾಮಾನ್ಯವಾಗಿ ಹೀಗೆ ಒಂದು ಗೆಲುವು ಬಂದ ಕೂಡಲೇ ಅವರಿಗೊಂದು ಆತ್ಮಸ್ಥೈರ್ಯ ಬರ್ತದೆ, ಕಾನ್ಫಿಡೆನ್ಸ್ ಬರ್ತದೆ, ಅಂದರೆ ಓ ಇಷ್ಟು ನಾ ಮಾಡಿದ್ದೇನೆ, ಹಾಗಾದ್ರೆ ಇನ್ನೂ ಸಹ ಮೇಲ್ ಮಾಡ್ಲಿಕ್ಕೆ ಆದೀತು, ನೋಡುವ ಸ್ವಲ್ಪ ಪ್ರಯತ್ನ ಪಟ್ಟು ನೋಡುವ ಅಂತ ಅವರಲ್ಲೇ ಇದು ಒಂದು ಪಾಸಿಟಿವ್ ಹೀಗೆ ಆಗೋದು. ಮತ್ತೆ ಕೆಲವರಿಗೆ ಏನಾಗ್ತದೆ ಮಾತ್ರ, ದೇ ಗೆಟ್
ಕ್ಯಾರಿಡ್ ಅವೇ ಬೈಟ್ ಅಂದ್ರೆ ಆಕಾಶಕ್ಕೆ ಹಾರಿದ ಕೆಳಗೆ ಬರುವುದಿಲ್ಲ ಅವರು. ಮತ್ತೆ ದೇ ಮೇ ಫೀಲ್ ದೇ ಆರ್ ಆಲ್ರೆಡಿ ಮಾಸ್ಟರ್ಸ್ ಇನ್ ಮ್ಯೂಸಿಕ್, ಓಹ್ ನಂಗೆ ಪ್ರೈಸ್ ಬಂದ್ಬಿಡ್ತು, ನಂಗೆ ಮ್ಯೂಸಿಕ್ ಇದೆಲ್ಲ ಗೊತ್ತಾಗಿಬಿಡ್ತು, ನಾನು ಒಳ್ಳೆ ಮಾಸ್ಟರ್ ಆಗಿಬಿಟ್ಟೆ, ಎಕ್ಸ್ಪರ್ಟ್ ಆಗಿಬಿಟ್ಟೆ ಅಂತ ಅನ್ಸ್ಬೋದು. ಅಂದ್ರೆ ಏನಾಗ್ತದೆ, ದೇ ಬಿಕಮ್ ಪ್ರೌಡ್. ಅಂದ್ರೆ ಕನ್ನಡದಲ್ಲಿ ಹೇಳುವುದಾದ್ರೆ ಜಂಬದ ಕೋಳಿಗಳು ಆಗ್ತಾರೆ, ಹೌದಾ? ಆಗೇನಾಗ್ತದೆ, ಡ್ಯೂ ಟು ದಿಸ್ ಫೀಲಿಂಗ್ ಆಫ್ ಸುಪೀರಿಯಾರಿಟಿ, ನಾನೇ ಮೇಲು ಅನ್ನೋದ್ರಲ್ಲಿ, ದೇ ಮೇ ಈವನ್ ಲುಕ್ ಡೌನ್ ಅಪಾನ್ ದ ಅದರ್ ಪಾರ್ಟಿಸಿಪೆಂಟ್ಸ್ ಹೂ ಆರ್ ನಾಟ್ ವರ್ದಿ ಆಫ್ ದರ್ ಫ್ರೆಂಡ್ಶಿಪ್. ಅವರೆಲ್ಲ ಎಂಥದ್ದು, ಅವ್ರಿಗೆಲ್ಲ ಪ್ರೈಸೇ ಬರಲಿಲ್ಲ, ಅವ್ರ ಹತ್ರ ಎಂತ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ನಾನು ವಿತ್ ಗ್ರೇಟ್ ಅಂತ ಆ ಫೀಲಿಂಗ್ ಬರ್ಬೋದು. ಆದ್ರೆ ನೀವು ಬಣ್ಣದ ತಗಡಿನ ತತ್ತೂರಿ ಕತೆ ಪದ್ಯಕ್ಕೆ ಓದಿದಿರಲ್ಲ, ಎರಡನೇ ಕ್ಲಾಸ್ನಲ್ಲೇ ಏನೋ ಮುಂಚೆ ಇತ್ತು, ಈಗ ಉಂಟು ಇಲ್ವೋ ಗೊತ್ತಿಲ್ಲ. ಅದರಲ್ಲಿ ಕಸ್ತೂರಿ ಏನ್ ಮಾಡ್ತಾನೆ, ಬಣ್ಣದ ತಗಡಿನ ಕಸ್ತೂರಿ ಬಣ್ಣ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಅದನ್ನ ಅವನು ಬಾರಿಸ್ತಾ ಹೋಗ್ತಾನೆ ಭಾರಿ ಖುಷಿಲಿ, ಇನ್ ಯಾರ ಹತ್ರ ಇಂಥ ಕೈದು ಇಲ್ಲ ಅಂತೇಳಿ. ಆಗ ಅವನು ಎಡವಿ ಬಿದ್ದು ಅವನ ತುತ್ತೂರಿ ನೀರಿನಲ್ಲಿ ಬಿದ್ದು ಕಾಳಾಗಿ ಹೋಗ್ತದೆ. ಅವನು ಜಂಬ ಪಡೆದೆ ಮೇಲೆ ನೋಡದೆ ಕೆಳಗೆ ನೋಡಿಕೊಂಡು ಸರಿಯಾಗಿ ನಡೆದಿದ್ರೆ ಬೀಳ್ತಿರ್ಲಿಲ್ಲ, ಸಂಗೀತನ ಎಂಜಾಯ್ ಮಾಡಿಕೊಂಡು ಹೋಗಿದ್ರೆ ಬೀಳ್ತಿರ್ಲಿಲ್ಲ, ಅವನು ಜಂಬ ತೋರಿಸಿಕ್ ಹೋಗಿ ಬಿದ್ದುಬಿಟ್ಟ. ಮತ್ತೆ ಇನ್ನೊಂದು ಆಗ್ಬೋದು, ನನ್ಗೆಲ್ಲ ಗೊತ್ತು ಇನ್ನೆಂತ ಪ್ರಾಕ್ಟೀಸ್ ಮಾಡೋದು, ನಂಗೆ ಪ್ರೈಸ್ ಬಂದಾಯ್ತು ಅಂತ ಪ್ರಾಕ್ಟೀಸ್ ಮಾಡದೆಯೂ ಮಾಡೋದು ಕಮ್ಮಿ ಆಗ್ಬೋದು. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಈಗ ಸಾಧಿಸಿದ್ದು ಗಳಿಸಿದ್ದು ಎಂಥದ್ದು, ಒಂದು ಮರಳ ಗಾಡಿಗೆ ಹೋದ್ರೆ ಡೆಸರ್ಟ್ಗೆ ಹೋದ್ರೆ ಒಂದು ಫಿಸ್ಟ್ ಫುಲ್ ಆಫ್ ಸ್ಯಾಂಡ್, ಬರೀ ಒಂದು ಮುಷ್ಟಿ ತುಂಬಾ ಮರಳು ಅಷ್ಟೇ. ಇನ್ನೊಂದು ಉದಾಹರಣೆ ಕೊಡಿದರೆ, ಸಮುದ್ರಕ್ಕೆ ಹೋಗಿ ಒಂದು ಬೊಗಸೆ ನೀರು ತೆಗೆದಾಗೆ ಅಷ್ಟೇ, ಅಷ್ಟೇ ನಿಮ್ಮ ಬೊಗಸೆ ಅಷ್ಟೇ ನಿಮಗೆ ಗೊತ್ತಿರೋದು, ಇನ್ನು ವಿಶಾಲವಾದ ಸಮುದ್ರದಷ್ಟು ಇನ್ನೂ ನಿಮ್ಮ ಮುಂದೆ ಇದೆ, ಅದನ್ನು ಕಲೀಲಿಕ್ಕೆ ನಿಮಗೆ ತುಂಬ ಉಂಟು. ಅಂದ್ರೆ ಇದರಲ್ಲಿ ನೀವು ಈ ನೀವು ನಿಮ್ಮ ಸಕ್ಸಸ್ನಲ್ಲಿ ನೀವು ಯು ಶುಡ್ ಟೇಕ್ ಪ್ರೈಡ್ ಬಟ್ ಯು ಶುಡ್ ನಾಟ್ ಬಿ ಪ್ರೌಡ್. ಅದು ಕನ್ನಡದಲ್ಲಿ ತುಂಬ ಚಂದ, ಅದಕ್ಕೆ ಎರಡು ಬೇರೆ ಬೇರೆ ಪದಗಳುಂಟು. ಅಂದ್ರೆ ಹೆಮ್ಮೆ ಪಡಬೇಕು, ಜಂಬ ಪಡಬಾರದು. ಹೆಮ್ಮೆ ಜಂಬ ಸರಿ, ಅದನ್ನ ವ್ಯತ್ಯಾಸ ಗೊತ್ತಿರ್ಬೇಕು. ಹೆಮ್ಮೆ ಬೇಕು, ಆದ್ರೆ ಜಂಬ ಬೇಡ. ಅದು ಕನ್ನಡದಲ್ಲಿ ಒಳ್ಳೆ ಶಬ್ದಗಳುಂಟು, ಇಂಗ್ಲಿಷ್ನ ಅದಕ್ಕಂತ ಅಷ್ಟು ಚಂದ ಪದಗಳಿಲ್ಲ, ಅದು ಕನ್ನಡದ ಸೊಬಗು. ಸಿಮಿಲರ್ಲಿ ಈಗ ಇಷ್ಟು ನೀವು ಮೂರು ನಾಲ್ಕು ಜನಕ್ಕೆ ಪ್ರೈಸ್ ಬರ್ತದೆ, ಉಳಿದವರೆಲ್ಲ ಎಂತ ಪ್ರೈಸ್ ತಕ್ಕಲ್ಲ, ಅಂದ್ರೆ ಅವ್ರೇನು ಪ್ರಯೋಜನ ಇಲ್ಲ ಅಂತ ಲೆಕ್ಕವ? ಇಲ್ಲ, ಅವ್ರಿಗೇನು ಅನ್ಸ್ಬೋದು, ಅಯ್ಯೋ ನಂಗೆ ಪ್ರೈಸ್ ಬರಲಿಲ್ಲ, ಆಗ ನಾನೇನು ಪ್ರಯೋಜನ ಇಲ್ವಾ, ಏನು ಸಾಕಾಗಲಿಲ್ವಾ, ನಾನು ಇನ್ನು ಕಂಟಿನ್ಯೂ ಮಾಡ್ಬೇಕಾ ಬೇಡ ಮ್ಯೂಸಿಕ್ಕು, ಈಸ್ ಇಟ್ ವರ್ತ್ ಇಟ್ ಅಂತೆಲ್ಲ ಕಾಣಲಿ ಶುರು ಆಗ್ತದೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಬರೀ ಅದಕ್ಕೆ ಹೋಗು ಆಲೋಚನೆಯೇ ಮಾಡಿದರೆ, ಅಂದರೆ ಎಂಟರ್ ಆಗಬೇಕು ಅಂತೇಳಿ ಆಲೋಚನೆ ಮಾಡಿದ್ದೇ ಫಸ್ಟ್ ಸ್ಟೆಪ್. ಅದನ್ನ ಅಂದರೆ ನಿಮ್ಮಲ್ಲಿ ಸ್ವಲ್ಪ ಆದರೂ ಏನೋ ಇತ್ತು, ಟ್ಯಾಲೆಂಟ್ ಇತ್ತು, ಅದಕ್ಕೆ ನಿಮಗೆ ಇದು ಎಂಟರ್ ಮಾಡುವಂಥ ಒಂದು ಉಮೇದ ಬಂತು, ಆಮೇಲೆ ನೀವು ಮಾಡಿದ್ರಿ, ಆಮೇಲೆ ಇಷ್ಟುವರೆಗೆ ಬಂದ್ರಿ, ದಟ್ ಮೀನ್ಸ್ ದೇರ್ ಈಸ್ ಸಮಥಿಂಗ್ ಇನ್ ಯು. ನೀವೇನು ಬರೀ ಸೊನ್ನೆ ಅಲ್ಲ, ದೇರ್ ಈಸ್ ಸಮಥಿಂಗ್ ಇನ್ ಯು. ಸೊ ಇದರಿಂದಾಗಿ ನಾವು ಧೈರ್ಯ ಕುಂದಬಾರ್ದು, ಯು ಶುಡ್ ನಾಟ್ ಲೂಸ್ ಹಾರ್ಟ್. ಅಂಡ್ ವಾಟ್ ಎವರ್ ಮೇ ಬಿ ದ ರಿಸಲ್ಟ್, ಪ್ರೈಸ್ ಬರಲಿ ಬಾರದೇ ಇರಲಿ, ಆಕ್ಸೆಪ್ಟ್ ಇಟ್ ಆಸ್ ಎನ್ ಆಪರ್ಚುನಿಟಿ ಟು ಲರ್ನ್ ಮೋರ್. ಇನ್ನು ಮುಂದೆ ಹೆಚ್ಚು ಹೆಚ್ಚು ಕಲೀಲಿಕ್ಕೆ ಇದೊಂದು ಅವಕಾಶ. ಈಗ ನೀವು ಪ್ರಾಕ್ಟೀಸ್ ಇದು ಈ ಕಾಂಪಿಟೇಷನ್ ಅಲ್ಲದ್ರೆ ಇಷ್ಟು ಸಾಂಗ್ಸ್ ನೀವು ಇಷ್ಟು ಮನಸ್ಸಿಟ್ಟು ಪ್ರಾಕ್ಟೀಸ್ ಮಾಡ್ತಿದ್ರಿಯಾ, ಸಂಗೀತಕ್ಕೆ ಇಷ್ಟು ಗಮನ ಕೊಟ್ಟು ಮಾಡ್ತಿದ್ರಿಯಾ? ಇಲ್ಲ ಅಲ್ಲ, ಇದ್ರಿಂದ ನಿಮ್ಗೆ ಗೊತ್ತಾಗ್ತದೆ ಅಂದ್ರೆ ನೀವು ಮಾಡಿದ್ರಿಂದ ಎಷ್ಟು ಇಂಪ್ರೂವ್ ಆಗ್ತೀರಿ ಅಂತ. ನೋಡಿ, ಈಗಷ್ಟೇ ನೀವು ಕೃಪಾ ಮೇಡಮ್ ಹೇಳ್ತಾರೆ, ಪೇಟ್ರಿಯಾಟಿಕ್ ಸಾಂಗ್ ಇದು ಫೋಕ್ ಸಾಂಗ್ ಇದು ಅಷ್ಟು ಚಂದ ಬಂದಿದೆ ಅಂತ. ಮೊನ್ನೆ ಅವರು ಮಾತಾಡುವಾಗ ನಿಮ್ದೆಲ್ಲ ಎಷ್ಟು ಡೌಟ್ಸ್ ಇತ್ತು, ಮೇಲೆ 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 ಈ ಸಾಂಗ್ ಆಗ್ಬೋದು ಆ ಸಾಂಗ್ ಆಗ್ಬೋದು, ಡೌಟ್ಸ್ ಎಷ್ಟು ಬಂತು ಅಷ್ಟಿದ್ದದು. ಈಗ ನೀವು ಪ್ರಾಕ್ಟೀಸ್ ಮಾಡಿ ಎಷ್ಟು ಚಂದ ಬಂದಿದೆ ಅಂತ ಅವ್ರು ರಿಪೋರ್ಟ್ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ಮಿಂದ ಇಷ್ಟು ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದೀಗ. ಸೊ ಇಂಥ ಅವಕಾಶ ನಿಮ್ಗೆ ಸಿಕ್ಕಿದ್ದಕ್ಕೆ ನೀವು ಇನ್ನಷ್ಟು ಮುಂದೆ, ಓ ಇಷ್ಟ ಆಯ್ತಲ್ಲ, ನಾನು ಹೀಗೆ ಮುಂದರ್ಸ್ಕೊಂಡು ಹೋಗುವ ಅಂತ ಅನ್ಸ್ಬೋದು. ಮತ್ತೆ ನೀವು ಸೋತಿರ್ಲಿ ಗೆದ್ದಿರ್ಲಿ, ಈಗ ನೀವು ಇನ್ನೊಂದು ನಿಮ್ಗೆ ಎಷ್ಟು ಆಲೋಚನೆ ಮಾಡ್ಲಿಕ್ಕೆ ಇದೊಂದು ಟೈಮ್, ಇಷ್ಟು ಮೆಂಟರ್ಸ್ ನಿಮಗೆ ಬಂದರು, ಕೆಲವರು ಮ್ಯೂಸಿಕ್ ಮ್ಯೂಸಿಷಿಯನ್ಸ್ ಬಂದರು, ಇನ್ಸ್ಟ್ರೂಮೆಂಟ್ ಬಾರಿಸುವವರು ಬಂದರು, ಮತ್ತೆ ಲೈಫ್ ಸ್ಕಿಲ್ ಬಗ್ಗೆ ನಿಮಗೆ ತಿಳಿ ಹೇಳುವವರು ಬಂದರು, ಸ್ಕೈ ಲೈಫ್ ಸ್ಕಿಲ್ ಡೆವಲಪರ್ಸ್ ಅಂತ ಹೇಳಿ, ಇವರೆಲ್ಲ ಬಂದು ನಿಮಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅಡ್ವೈಸ್ ಕೊಡ್ತಾ ಹೋಗಿದ್ರು, ಅವರವರ ಫೀಲ್ಡಲ್ಲಿ ಅವರವರಿಗೆ ತಿಳಿದ ಹಾಗೆ ಅವರವರು ಹೇಳ್ತಾ ಹೋದರು. ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಆಗುದಿಲ್ಲ, ಅದರ ಬದಲು ನೀವು ನಿಮ್ಮ ಪರ್ಸನಾಲಿಟಿಗೆ ನಿಮಗೆ ಏನು ಬೇಕು, ನಿಮಗೆ ಅದರಿಂದ ಏನು ಉಪಯೋಗ ಆಗುತ್ತೆ ಅದನ್ನು ನೋಡಿಕೊಂಡು ನೀವು ಅದನ್ನು ಆರಿಸ್ಕೊಂಡು ನಿಮ್ಮಲ್ಲಿ ನೀವು ಬೆಳೆಸಿಕೊಳ್ಬೇಕದನ್ನು. ಮತ್ತೆ ಎರಡನೇದು, ನೀವು ಬೇರೆ ಸೋತ ಕಂಟೆಸ್ಟೆಂಟ್ ಇದ್ದಾರಲ್ಲ ಅವರನ್ನೆಲ್ಲ ಗುರ್ತ ಮಾಡ್ಕೊಳ್ಬೇಕು. ದಿಸ್ ಈಸ್ ಅನ್ ಆಪರ್ಚುನಿಟಿ ಫಾರ್ ಯು ಟು ಫಾರ್ ಲೈಕ್ ಮೈಂಡೆಡ್ ಪೀಪಲ್ ಟು ಕಮ್ ಟುಗೆದರ್, ಒಂದು ಸಮಾನ ಒಂದು ಅಭಿ ಇದು
ಸಮಾನವೊಂದು ಆಸಕ್ತಿ ಇದ್ದವರಿಗೆ ಒಂದು ಒಟ್ಟಾಗಲಿಕ್ಕೆ ಒಂದು ವೇದಿಕೆಯಾಗಿದೆ, ನಿಮಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ, ಅದರ ಪ್ರಯೋಜನವನ್ನು ಪಡಿಬೇಕು. ಹಾಗೆ ಅಂದ್ಬಿಟ್ಟು ನೀವೆಲ್ಲ ಒಟ್ಟು ಸೇರಿ ಒಬ್ರು ವೀಕ್ನೆಸ್ಗೆ ಪ್ರತಿ ಯಾರೆಲ್ಲವರು ವೀಕ್ನೆಸ್ ಸ್ಟ್ರೆಂತ್ ಎರಡನ್ನೂ ಆರಿಸ್ಬೇಕು. ಪ್ರತಿಯೊಬ್ಬರಲ್ಲೂ ವೀಕ್ನೆಸ್ ಇರುತ್ತೆ, ಸ್ಟ್ರೆಂತ್ ಇರ್ತದೆ, ಎರಡನ್ನು ಆರಿಸ್ಬೇಕು. ಆರಿಸಿಬಿಟ್ಟು ಸ್ಟ್ರೆಂತ್ ಅನ್ನ ಇನ್ನಷ್ಟು ಗಟ್ಟಿ ಮಾಡ್ಕೊಳ್ಬೇಕು. ಒಳ್ಳೆ ಪಾಯಿಂಟ್ಸ್ ಅನ್ನ ಯಾವ್ದ್ರಲ್ಲಿ ವೀಕ್ ಇದ್ದೀರೋ ಅದಕ್ಕೆ ಪ್ರಾಕ್ಟೀಸ್ ಮಾಡಿ ಇನ್ನಷ್ಟು ಇದು ಮಾಡ್ಕೊಳ್ಬೇಕು, ಇನ್ನಷ್ಟು ವೀಕ್ನೆಸ್ ನ ತೆಗಿಬೇಕು. ನೀವು ಯು ಶುಡ್ ಬಿಕಮ್ ಸ್ಟ್ರಾಂಗರ್ ವಿತ್ ದಟ್. ಮತ್ತೆ ಇನ್ನೊಂದೇನಂದ್ರೆ ನಿಮ್ಮ ಸಂಗೀತದ ಇದಕ್ಕೆ, ನಿಮ್ಮ ಸ್ವರಕ್ಕೆ ಈಗ ಇಷ್ಟು ಬೇರೆ ಬೇರೆ ನಮ್ಮ ಸಂಗೀತಗಳನ್ನ ಈಗ ಹೇಳ್ತಾ ಇದ್ದಾರೆ. ನೀವು ಒಂದು ಗಮನಿಸಿರ್ಬೋದು, ಫೋಕ್ ಸಾಂಗ್ ಹಾಡಿದವರ ಟೈಪ್ ಆಫ್ ವಾಯ್ಸೇ ಬೇರೆ. ನನಗೇನು ಸಂಗೀತ ಹೆಚ್ಚು ಗೊತ್ತಿಲ್ಲ, ಆದ್ರೆ ನನಗೆ ಅನಿಸಿದೆ ಏನು ಸಂಗೀತ ಗೊತ್ತಿಲ್ಲದ ಮೆಲೋಡಿ ಸಾಂಗ್ಸ್ ಭಾವಗೀತೆ ಹಾಡೋರ ಟೋನೇ ಬೇರೆ. ಅದೊಂದು ಒಂದೊಂದು ಸ್ಟೈಲಿಗೆ ಒಂದೊಂದು ಟೋನ್ ಇದು ಮತ್ತೆ ಅಥವಾ ಹಾಡಿ ಹಾಡಿ ಹಾಗೆ ಆಗ್ತದೆ ಏನೋ ಅದು ಇರ್ಬೋದು. ಶುರುವಿನಲ್ಲಿ ಸ್ವಲ್ಪ ಇರ್ಬೋದು, ಪ್ರಾಕ್ಟೀಸ್ ಮಾಡ್ತಾ ಅವ್ರು ಹಾಡ್ತಾ ಹಾಡ್ತಾ ಆ ರೀತಿಯಲ್ಲೇ ಅದು ವಾಯ್ಸ್ ಸ್ಟ್ರಾಂಗ್ ಆಗ್ತಾ ಹೋಗ್ಬಹುದು. ನೀವು ನಿಮ್ಮ ವಾಯ್ಸ್ಗೆ ಯಾವ ಸ್ಟೈಲ್ ಆಫ್ ಸಿಂಗಿಂಗ್ ಸೂಟ್ ಆಗ್ತದೆ ಅಂತ ಅದ್ರಿಗೆ ಈಗ ನೀವೆಲ್ಲ ಟ್ರೈ ಮಾಡ್ತೀರಲ್ಲ, ಈಗ ಅದನ್ನ ಆಡಿಸ್ಕೊಂಡು ಅದರಲ್ಲಿ ನೀವು ಇನ್ನು ಮುಂದಷ್ಟೇ ಅಭಿವೃದ್ಧಿಯನ್ನ ಪಡೆದುಕೊಳ್ತಾ ಹೋಗ್ಬೋದು. ಅಂದ್ರೆ ಏನ್ ಗೊತ್ತುಂಟ, ಇದ್ರಲ್ಲಿ ನನಗೆ ಒಟ್ಟಿಗೆ ತಕೊಳ್ಳೋದು ಯಾಕಂದ್ರೆ ನೀವು ಗೆಲ್ಲಿ ಸೋಲ್ಲಿ ಎರಡರಿಂದೂ ಕಲೀಲಿಕ್ಕುಂಟು, ಇಬ್ರಿಗೂ ಕಲೀಲಿಕ್ಕುಂಟು, ಗೆದ್ದವರಿಗೂ ಕಲೀಲಿಕ್ಕುಂಟು, ಸೋತವರಿಗೂ ಕಲೀಲಿ. ಅದಕ್ಕೆ ನಾನು ಇಬ್ಬರನ್ನ ಒಟ್ಟಿಗೆ ತಕೊಳ್ತಾ ಇದ್ದೇನೆ. ಇಲ್ಲಿ ಈಗ ಸೋತವರ ಬಗ್ಗೆ ಹೆಚ್ಚು ಹೇಳೋದಾದ್ರೆ ಒಂದು ಕತೆ, ಒಂದು ರಾಜನ ಕತೆ ಉಂಟು. ಅವನೊಂದು ಯುದ್ಧದಲ್ಲಿ ಸೋತೋಗ್ತಾನೆ, ಸೋತೋಗಿ ಮೈಯೆಲ್ಲ ಗಾಯ ಆಗಿ ಮಾಡಿಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದ ಕೂಡ ಸ್ನಾನಕ್ಕೆ ಹೋಗುವಾಗ ಅವನ ಹೆಂಡತಿ ಏನ್ ಮಾಡ್ತಾಳೆ ಅಂದ್ರೆ ಒಂದಿಷ್ಟು ಅರಸಿನ ಒಂದಿಷ್ಟು ಬಳೆಗಳನ್ನ ಇಡ್ತಾಳೆ. ಅವನಿಗೆ ಯಾಕೆ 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 ಹಾಗೆ ಮಾಡಿದ್ದಕ್ಕೆ ಇಡ್ತಾನೆ. ನೀವೊಂದು ಹೇಗೆ ಈ ಮಾತು ಈಗಿನ ಕಾಲಕ್ಕೆ ನಾಡೋದಿಲ್ಲ, ಆಗಿನ ಕಾಲ ಎಂತ ಒಂದು ಹೆಂಗಸಿನಾಗೆ ಹೆದರಿಕೊಂಡು ಓಡಿ ಬಂದಿದ್ದೀರಿ ನೀವು ಯುದ್ಧ ಭೂಮಿಯಿಂದ, ನಾಚಿಕೆ ಆಗುದಿಲ್ವಾ, ಹೆಂಗಸರಾಗೆ ಬಳೆ ತೊಟ್ಟುಕೊಂಡು ಅರಸಿನ ತೊಟ್ಟುಕೊಂಡು ಕೂತ್ಕೊಳ್ಳಿ ಅಡಿಗೆ ಮನೆಯಲ್ಲಿ ಅಂತ ಅವಳು ಇದು ತಮಾಷೆ ಮಾಡ್ತಾಳೆ. ಶಿಡಿನೂ ಇನ್ಸಲ್ಟ್ಸ್ ಹಿಮ್. ಆಗ ಅವನಿಗೆ ಒಂದು ಹೆಂಡತಿ ಹತ್ರ ಹೀಗೆ ಮಾತು ಕೇಳಿಬಿಟ್ಟಿನಲ್ಲ ಅಂತ ಆಗ್ತದೆ, ಮನೆಯಿಂದ ಓಡಿ ಬಿಡ್ತಾನೆ, ಹೋಗ್ತಾನೆ. ನಾವು ಏನು ಹೋಗ್ತೇನೆ ಇಲ್ಲಿ, ನಾನು ಹೋಗಿ ಒಂದು ಹೋಗ್ತಾ ಹೋಗ್ತಾ ಒಂದು ಗವಿಯಲ್ಲಿ ರಸ್ತ ಕೊಡ್ತಾನೆ. ಅಲ್ಲಿ ಒಂದು ಸಣ್ಣ ಕ್ರಿಮಿ ಕೀಟ ಏನೋ ಹತ್ತಲಿಕ್ಕೆ ನೋಡ್ತಾ ಇರುತ್ತೆ. ಸ್ವಲ್ಪ ದೂರ ಹತ್ತಿದ್ಕೊಳ್ಳೋದಕ್ಕೆ ಆಗುದಿಲ್ಲ, ಕೆಳಗೆ ಬೀಳ್ತದೆ. ಕೆಳಗೆ ಬಿದ್ದ್ಮೇಲೆ ಪುನಃ ಮೇಲೆ ಹೋಗಿ ಬೇರೆ ದಾರಿಯಲ್ಲಿ ಹೀಗಾಗಿ ಮೇಲೆ ಹೋಗ್ತದೆ, ಪುನಃ ಕೆಳಗೆ ಬೀಳ್ತದೆ. ಹೀಗೆ ಅದು 16 ಸರ್ತಿ ಬಿದ್ದು 17ನೇ ಸರ್ತಿ ಅದು ಮೇಲೆ ಹೋಗ್ತದೆ. ಅಂದ್ರೆ ಅವ ಅದನ್ನೇ ಅಷ್ಟೊತ್ತು ನೋಡ್ತಾ ಇರ್ತಾನೆ. ಹಾಗೆ ಆ ಒಂದು ಕ್ರಿಮಿಗೆ ಇರುವಂತ ಒಂದು ಹಠ ನನಗೆ ಇಲ್ವಾ, ಅದು 15-16 ಸತಿ ಸೋತರು ಕೊನೆಗೂ ಮಾಡಿತಲ್ಲ, ಪ್ರತಿ ಸತಿ ತನ್ನ ದಾರಿಯನ್ನು ಬದಲಿಸಿಕೊಂಡು ಮಾಡಿತಲ್ಲ, ನಾನು ಸಹ ಹಾಗೆ ಮಾಡಬೇಕು ಅಂತ ಹೇಳಿ ಕೊನೆಗೆ ಅವನು ಪುನಃ ಯುದ್ಧ ಭೂಮಿಗೆ ಹೋಗ್ತಾನೆ. ಪುನಃ ಜನರನ್ನ ಒಟ್ಟು ಮಾಡ್ತಾನೆ, ಅವನ ಯುದ್ಧ ನೀತಿಗಳನ್ನ ಬದಲು ಮಾಡ್ತಾನೆ. ಈ ಚೇಂಜಸ್ ಇಸ್ ಪ್ಲಾನ್ ಆಫ್ ಆಕ್ಷನ್ ಆನ್ ದ ಸ್ಟೇ ಇದು ಬ್ಯಾಟಲ್ ಫೀಲ್ಡ್ ಅಂಡ್ ಫೈಟ್ಸ್ ವಿತ್ ಆಲ್ ವಿಗರ್ ಅಂಡ್ ಹಿ ಮೋಟಿವೇಟ್ಸ್ ಇಸ್ ಸೋಲ್ಜರ್ಸ್ ಎಲ್ಲ ಮಾಡಿಕೊಂಡು ಪುನಃ ಯುದ್ಧ ಗೆದ್ದು ಮನೆಗೆ ವಾಪಸ್ ಹೋಗ್ತಾನೆ. ಅಂದ್ರೆ ಫೇಲಿಯರ್ ಇಸ್ ನಾಟ್ ದ ಎಂಡ್ ಆಫ್ ಇಟ್ ಅಂತ ಹೇಳಲಿಕ್ಕೆ ನಾನು ಈ ಕಥೆಯನ್ನ ಹೇಳಿದ್ದೆ. ಈಗ ನಂದಿನಿ, ಈಗ ಫೇಲಿಯರ್ ವಿಷಯ ಹೇಳುವಾಗ ಕೆಲವು ಫೇಮಸ್ ಸೆಲೆಬ್ರಿಟೀಸ್ ಇದು ಇವ್ರು ಯಾರು ನಿಮ್ಗೆಲ್ಲ ಗೊತ್ತುಂಟಲ್ಲ, ಧೀರುಭಾಯ್ ಅಂಬಾನಿ ಅವರು. ಇವರು ಮೊದಲು ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಸಣ್ಣ ಪುಟ್ಟ ಪೆಟ್ರೋಲ್ ತುಂಬಿಸೋ ಕೆಲಸ. ಅಲ್ಲಿ ಇದ್ದುಕೊಂಡು ಅಲ್ಲಿದು ಒಂದೊಂದೇ ಟ್ರಿಕ್ಸ್ನೆಲ್ಲ ಕಲಿತು ಅವರು ತುಂಬಾ ಶ್ರಮ ಪಟ್ಟು ಅದರಿಂದ ಮೇಲೆ ಬಂದ್ರು. ಓಕೆ, ನೆಕ್ಸ್ಟ್ ಸೈಡ್ ಪ್ಲೀಸ್. ಅಬ್ದುಲ್ ಕಲಾಂ, ಇವ್ರಿಗೆ ಪೈಲಟ್ ಆಗ್ಬೇಕು ಅಂತ ತುಂಬಾ ಆಸೆ ಇತ್ತು. ಇಂಟರ್ವ್ಯೂ ಹೋದ್ರು, ಅಲ್ಲಿ ಅವರ ಫಿಸಿಕಲ್ ಇದು ಸಾಕಾಗ್ಲಿಲ್ಲ ಅಂತೇಳಿ, ಅವ್ರ ಸಣ್ಣ ಸ್ಟೇಚರು ಸಪೂರ್ ಅವ್ರ ಹೈಟ್ ವೆಯ್ಟ್ ಎಲ್ಲ ಸಾಕಾಗ್ಲಿಲ್ಲ ಅಂತೇಳಿ ರಿಜೆಕ್ಟ್ ಮಾಡಿಬಿಟ್ರು. ರಿಜೆಕ್ಟ್ ಮಾಡಿದ ಮೇಲೆ ಅವರು ಬಂದು ಸೈನ್ಸ್ ಕಲಿತು ಸೈಂಟಿಸ್ಟ್ ಆಗಿ ಇಸ್ರೋಗೆ ಹೋಗಿ ಹಿ ಬಿಕೇಮ್ ವೆರಿ ಬಿಗ್ ಸೈಂಟಿಸ್ಟ್ ಅಂಡ್ ದೆನ್ ಹಿ ಬಿಕೇಮ್ ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಅಂಡ್ ಐ ಟೆಲ್ ಯು ಹಿ ವಾಸ್ ಒನ್ ಆಫ್ ದ ಬೆಸ್ಟ್ ಪ್ರೆಸಿಡೆಂಟ್ಸ್ ಇಂಡಿಯಾ ಕುಡ್ ಹ್ಯಾವ್ ಹ್ಯಾಡ್. ಇಸ್ ಎ ಗ್ರೇಟ್ ಮ್ಯಾನ್, ಅಂಥ ಎಕ್ಸೆಂಪ್ಲರಿ ಪ್ರೆಸಿಡೆಂಟ್ ಅಷ್ಟವರೆಗೆ ನಮಗೆ ಸಿಕ್ಕಲಿಲ್ಲ, ಇನ್ನು ಸಿಕ್ಕುದು ಕಷ್ಟ ಉಂಟು, ಅಷ್ಟ ಒಳ್ಳೆ ಪ್ರೆಸಿಡೆಂಟ್ ಆಗಿದ್ರು ಅವರು. ನೆಕ್ಸ್ಟ್ ಲೈಟ್ ಪ್ಲೀಸ್. ಇದರಲ್ಲಿ ಏನ್ ಗೊತ್ತಾಗ್ತದೆ, ಹಿ ಚೇಂಜ್ ಇಸ್ ಲೈನ್. ಒಂದಾಗದಿದ್ದ ಕೂಡಲೇ ಒಂದು ಡಿಪ್ರೆಷನ್ ಆಗಿ ಮನೇಲಿ ಕೂತ್ಕೊಳ್ಳ, ಹಿ ಚೇಂಜ್ ಇಸ್ ಲೈನ್.
ಇವರನ್ನ ನೀವು ನಿಜವಾಗ್ಲೂ ತುಂಬಾ ಆಲೋಚನೆ ಮಾಡಿ ಕೇಳ್ಬೇಕು. ಯಾರು ಗೊತ್ತಿಲ್ಲ, ಅಮಿತಾಬ್ ಬಚ್ಚನ್, ಎಲ್ರಿಗೂ ನಿಮಗೆ ಅವ್ರದ್ದು ಆಕ್ಟಿಂಗ್ ಎಲ್ಲ ಗೊತ್ತು ಇಲ್ಲ. ಆಕ್ಚುಲಿ ಇವ್ರು ಫಸ್ಟ್ ಆಲ್ ಇಂಡಿಯಾ ರೇಡಿಯೋಗೆ ಅನೌನ್ಸರ್ ಆಗಿ ಹೋಗ್ಲಾಗ ಅವರ ಬೇಸ್ ವಾಯ್ಸ್ ಕೇಳಿ ಹೆವಿ ವಾಯ್ಸ್ಗೆ ನಿನ್ನ ವಾಯ್ಸ್ ಸೂಟೆಬಲ್ ಗೆಟ್ ಔಟ್ ಅಂತ ಕಳಿಸಿಬಿಟ್ರು. ಅವರು ಕೊನೆಗೆ ಹೀಸಿನ ಎಂ ಬಿ ಎ, ಇವರು ಕಲ್ಕಟ್ಟದಲ್ಲಿ ಜಾಬ್ ಮಾಡ್ತಾ ಇದ್ರು. ಆಮೇಲೆ ಪುನಃ ಅವರಿಗೆ ಇದು ನಾಟಕ ಇದು ಇದು ಸಿನಿಮಾ ಸೆಳೀತು, ಬಂದರು. ಬಂದು ಹಾಗೆ ಜನರ ಬದ್ ಇದು ಟೇಸ್ಟ್ ಕೂಡ ಬದಲಾಗ್ತದೆ. ಇನ್ನು ಜನರು ಇವತ್ತಿದ್ದ ಹಾಗೆ ನಾಳೆ ಇರುವುದಿಲ್ಲ, ಟೇಸ್ಟ್ ಬದಲಾಗ್ತದೆ. ಪುನಃ ಬಂದು ಅವರು ಆ್ಯಕ್ಟಿಂಗ್ ಮುಖ ಅವ್ರನ್ನೆಲ್ಲ ನೋಡುವಾಗ ಹಿ ವಾಸ್ ಅಗೇನ್ ಬಿಕೇಮ್ ಪಾಪ್ಯುಲರ್ ಆ್ಯಂಡ್ ಹಿ ಬಿಕೇಮ್ ಎ ವೆರಿ ಗುಡ್ ಆ್ಯಕ್ಟರ್. ಆಯ್ತು. ಆ್ಯಂಡ್ ಇದ್ರ ಮಧ್ಯೆ ಇದು ಆ್ಯಕ್ಟಿಂಗ್ ಒಂದು ರೀತಿಯಲ್ಲಿ, ಇನ್ನೊಂದು ಅವ್ರು ಎಷ್ಟೋ ಸತಿ ಅವರಿಗೆ ಕಾಯಿಲೆ ಬಂದು ಆಕ್ಸಿಡೆಂಟ್ ಆಗಿ ಆಸ್ಪತ್ರೆ ಒಳಗೆ ಹೋಗೋದು ಬರೋದು, ಆಸ್ಪತ್ರೆ ಒಳಗೆ ಹೋಗೋದು ಬರೋದು. ಎವ್ರಿ ಟೈಮ್ ಹಿ ಹ್ಯಾಸ್ ಹ್ಯಾಡ್ ಸೋ ಮೆನಿ ಮಿಶ್ಯಾಪ್ಸ್ ಇನ್ ಇಸ್ ಲೈಫ್, ಎಷ್ಟು ಆಕ್ಸಿಡೆಂಟ್ಸ್ ಆಗಿದೆ. ಆ್ಯಂಡ್ ಎವ್ರಿ ಟೈಮ್ ಅವ್ರು ಸಾಯ್ತಾರೆ ಅಂತ ಆಗಿದೆ, ಅಷ್ಟು ಇಂಜುರಿ ಆಗಿದೆ, ಅಷ್ಟು ಡೀಪ್ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಿದೆ. ಪ್ರತಿ ಸತಿ ಅವರು ಗೆದ್ದು ಹೊರಗೆ ಬಂದು ಮತ್ತೆ ಆಕ್ಟಿಂಗ್ ಕಂಟಿನ್ಯೂ ಮಾಡಿದ್ದಾರೆ. ಅಂದ್ರೆ ಹಠ ಸಾಧನೆ, ಮೊದಲು ಲೈನ್ ಚೇಂಜ್ ಮಾಡಿದ್ರು ಮತ್ತೆ ಹಠ. ಆಮೇಲೆ ಇದಿಷ್ಟ ಆಯ್ತಲ್ಲ, ಇದಲ್ಲದೆ ಒಂದ್ಸತಿ ಎಲ್ಲ ಹಣ ಮಾಡಿದ್ಮೇಲೆ ಯಾವುದೋ ಒಂದು ದೊಡ್ಡ ಶೋಗೆ ಕೈ ಹಾಕಿದ್ರು. ಆ ಶೋ ಕೈ ಹಾಕಿ ಪೂರಾ ಸೋತು ಅವರ ಮನೆ ಇದಕ್ಕೆ ಬರ್ಲಿಕ್ಕಾಯ್ತು. ಯಾವುದಕ್ಕೆ ಒಂದಿನ ಹಲೋ ಹಲೋ ಶಶಿ, ಅವರ ಮನೆ ಆಕ್ಷನ್ ಆಗ್ಲಿಕ್ಕಾಯ್ತು. ಆಗ ಈಗ ಕೇಳುದಿಲ್ವಾ? ವಾಟ್ಸ್ ದ ಪ್ರಾಬ್ಲಮ್? ಎನಿ ಪ್ರಾಬ್ಲಮ್? ನೋ ಮ್ಯಾಮ್, ಹಿಯರ್ ಆಡಿಬಲ್. ಓಕೆ. ಅವಾಗ ಏನಾಯ್ತು ಅಂದ್ರೆ ಅವ್ರದ್ದು ಎಲ್ಲ ಲಾಸ್ ಆಯ್ತು. ಲಾಸ್ ಆಗಿ ಅವರ ಮನೆ, ಅವ್ರು ವಾಸ ಮಾಡ್ತಿದ್ದ ಮನೆ ಆಕ್ಷನ್ಗೆ ಬಂತು, ಆ ಲೆವೆಲ್ಗೆ ಹೋಯ್ತು. ಆದ್ರೆ ಅವರು ಎದೆಗುಂದ್ಲಿಲ್ಲ. ಆಗ ಅವ್ರೇನ್ ಮಾಡಿದ್ರು, ಸಿನಿಮಾದಲ್ಲಿ ಅಷ್ಟು ದೊಡ್ಡ ಆಕ್ಟರ್ ಆಗಿದ್ದವರು ಅವಾಗೆಲ್ಲ ಸಿನಿಮಾದವರು ಟಿವಿಗೆ ಬರೋದ್ರಿಂದ ಒಂದು ಲೆವೆಲ್ ಕಮ್ಮಿ ಲೆಕ್ಕ, ಅದನ್ನ ಒಪ್ಪಿಕೊಂಡು ಟಿವಿಗೆ ಬಂದು ಕೋನ್ ಬರೆಯ ಕರೋಡ್ಪತಿ ಅನ್ನೋದು ನಡೆಸಿಕೊಟ್ಟು ಅವ್ರು ಅವರೇ ಕರೋಡ್ಪತಿ ಆದ್ರು. ತನ್ನ ಸಾಲ ಎಲ್ಲ ತೀರಿಸಿದ್ರು, ಒಂದು ಪುನಃ ಒಂದು ಮಟ್ಟಕ್ಕೆ ಬಂದ್ರು. ಎಷ್ಟು ಸಾಧನೆ ಮಾಡಿದ್ದಾರೆ ನೋಡಿ. ಅಗತ್ಯ ಬಿದ್ದಾಗ ಕೆಳಗೂ ಇಳಿದ್ರು, ಅವ್ರು ತನ್ನ ಇದಿಟ್ಕೊಂಡು ಗತ್ತಿಟ್ಕೊಂಡು ಕೂತ್ಕೊಳ್ಳಿಲ್ಲ, ಕೆಳಗೆ ಇಳಿಬೇಕಾದಾಗ ಇಳಿದ್ರು, ಮತ್ತೆ ಪುನಃ ಮೇಲೆ ಬಂದ್ರು. ಅದರಲ್ಲಿ ಇರುವಂತಹದ್ದು ನಾವು ಕಲಿಬೇಕಾದ್ದು. ನೆಕ್ಸ್ಟ್ ಸ್ಲೈಡ್ ಪ್ಲೀಸ್. ಸಚಿನ್ ತೆಂಡೂಲ್ಕರ್, ಇವ್ರು ಇಷ್ಟು ಈಗ ಇಷ್ಟು ದೊಡ್ಡ ಕ್ರಿಕೆಟಿಯರು, ಕಾಂಡಾಪಟ್ಟೆ ಹಣ ಮಾಡಿದ್ದಾರೆ, ಎಲ್ಲ ಫೇಮಸ್, ಎಲ್ಲ ಸರಿ. ಆದ್ರೆ ಶಾಲೆಯಲ್ಲಿ ಕಲ್ತದ್ದು ಅಂತದ್ದು ಬರೀ 8th ಸ್ಟ್ಯಾಂಡರ್ಡ್ನಲ್ಲಿ ಫೇಲ್. ಅಂದ್ರೆ ಸ್ಟಡೀಸ್ನಲ್ಲಿ ಏನಿಲ್ಲ, ಅದು ಸ್ಟಡೀಸ್ನಲ್ಲಿ ಏನಿಲ್ಲ ಅಂತೇಳಿ ನೀವು ಸ್ಟಡೀಸ್ನಲ್ಲಿ ಇಲ್ಲದ್ರೆ ಆ ಸ್ಟಡೀಸ್ನಲ್ಲಿ ಏನಿಲ್ಲ ಚಿಂತೆ ಇಲ್ಲ ಅಂತ ಹೇಳ್ಬೇಡಿ. ಅದರ ಬದಲು ಇನ್ನೇನಾದ್ರೂ ಬೇಕು, ಒಂದರಲ್ಲಿ ಇಲ್ಲದ್ರೆ ಇನ್ನೊಂದು ಏನಾದ್ರೂ ನೀವು ಸಾಧಿಸ್ಬೇಕು. ಅದು ಸಚಿನ್ ತೆಂಡೂಲ್ಕರ್ ಅದು ನಾನ್ಸ ಕಲಿದ್ರೆ ಏನಾಯ್ತು ಅಂತ ಹಾಗೆ ಅನ್ಸ್ಬೇಡಿ. ಅವನು ಅದಕ್ಕೆ ಬದಲು ಕ್ರಿಕೆಟ್ ಆಡಿ 6 ಗಂಟೆಗೆ ಎದ್ಕೊಂಡು ಪ್ರಾಕ್ಟೀಸ್ಗೆಲ್ಲ ಹೋಗಿ ಎಲ್ಲ ಮಾಡಿ ಅಷ್ಟು ಸಣ್ಣ ಹುಡುಗ ಈ ಗಾಟ್ ಇನ್ ಟು ಜೂನಿಯರ್ಸ್ ಟೀಮ್, ಅಂದರೆ ಅಂಡರ್ 18 ಟೀಮ್ನಲ್ಲಿ ಆಗಲೇ ಇಂಟರ್ನ್ಯಾಷನಲ್ ಗೇಮ್ಸ್ ಆಡಿ ಎಸ್ ಕಮ. ಸೊ ಅದರಲ್ಲಿ ಅವ್ರ ಸ್ಟಡೀಸ್ನಲ್ಲಿ ಏನೂ ಅಂದರೆ ಹುಷಾರಿಲ್ಲದ್ರೂ ಕೂಡ ಈ ಎಸ್ ಚೇಂಜ್ ಇಸ್ ಲೈನ್, ಬೇಡ ಸ್ಟಡೀಸ್ ಬೇಡ ಇನ್ನೊಂದರಲ್ಲಿ ಮಾಡ್ತೇನೆ ಅಂತ ಮಾಡಿದ್ದಾರೆ. ಅಂದರೆ ನೀ ಅವರಲ್ಲಿ ನಿಮ್ಮಲ್ಲಿ ಅವನಲ್ಲಿರುವ ಟ್ಯಾಲೆಂಟನ್ನು ಅವನು ಹುಡುಕಿ ತೆಗೆದು ಅದರಲ್ಲಿ ಮುಂದುವರೆದಿದ್ದಾರೆ. ದಟ್ ಇಸ್ ಇಂಪಾರ್ಟೆಂಟ್. ಒಂದು ಇಲ್ಲದೆಯಲ್ಲ ದೇವರು ಎಲ್ಲರಿಗೂ ಎಲ್ಲ ಟ್ಯಾಲೆಂಟ್ ಕೊಡುವುದಿಲ್ಲ. ನಮ್ಮ ಪದ್ರೆ ಪ್ರತಿಯೊಬ್ಬರು ಜೀರೋ ಸಹ ಮಾಡುವುದಿಲ್ಲ. ಏನಾದರೂ ಟ್ಯಾಲೆಂಟ್ ಕೊಟ್ಟೇ ನಮ್ಮನ್ನು ಈ ಲೋಕಕ್ಕೆ ಕಳಿಸೋದು. ಅದು ಏನು ಅಂತ ನಾವು ಹುಡುಕಿ ತೆಗಿಬೇಕಷ್ಟೇ. ಸೊ ಇಲ್ಲಿ ದಿಸ್ ಇಸ್ ವಾಟ್ ಸಚಿನ್ ತೆಂಡೂಲ್ಕರ್ ಡಿಡ್. ಯು ವಾಂಟೆಡ್ ಟು ಪ್ಲೇ ಕ್ರಿಕೆಟ್, ಓದುದು ಹೋದ್ರೆ ಹೋಗ್ಲಿ ಅಂದ್ರು ಅದಕ್ಕೆ ಹೋದ್ರು, ಅದ್ರ ಮೇಲೆ ಬಂದರು. ಆಯಿತು, ನೆಕ್ಸ್ಟ್ ಸ್ಲೈಡ್ ಪ್ಲೀಸ್. ಇಸ್ ಹಾಗೆ ನೋಡಿ, ಇನ್ನೊಬ್ರು ಸ್ವಲ್ಪ ಮೇಲೆ ಡ್ಯೂರಿಂಗ್ ಹೈಸ್ಕೂಲ್ ಇದರಲ್ಲಿ ಬಾಸ್ಕೆಟ್ಬಾಲ್ ಟೀಮಿಂದ ಅವನ್ನ ತೆಗೆದ್ರು. ಆದರೆ ಮುಂದೆ ಅವ್ರು ಬಾಸ್ಕೆಟ್ಬಾಲ್ನಲ್ಲೇ ಮೇಲೆ ಬಂದರು. ಯಾಕಂದ್ರೆ ಶುರುವಿನಲ್ಲಿ ಇದಾದರೂ ಹೆಚ್ಚು ಪ್ರಾಕ್ಟೀಸ್ ಮಾಡಿದರು, ಬೇರೆ ಯಾವುದೋ ಕ್ಲಬ್ಗಳು ಸೇರಿದ್ರು, ಅಲ್ಲಿ ಮೇಲೆ ಬಂದರು. ನೆಕ್ಸ್ಟ್ ಸ್ಲೈಡ್ ಪ್ಲೀಸ್. ಬಿಲ್ ಗೇಟ್ಸ್ ಈಗ ಈಸ್ ಒನ್ ಆಫ್ ದಿ ರಿಚೆಸ್ಟ್ ಪರ್ಸನ್ಸ್ ಇನ್ ದ ರಿಚೆಸ್ಟ್ ಮ್ಯಾನ್ ಇನ್ ದ ವರ್ಲ್ಡ್ ಅಂತ ಸಹ ಹೇಳ್ತಾರೆ. ಆದರೆ ಅವನು ಯೂನಿವರ್ಸಿಟಿ ಎಜುಕೇಷನ್ ಕಂಪ್ಲೀಟ್ ಮಾಡಲಿಲ್ಲ, ಬಟ್ ಹಿ ಹ್ಯಾಡ್ ದಿಸ್, ಹಿ ಸ್ಟಾರ್ಟ್ ಯೂಸ್ಡ್ ಇಟ್ ಆ್ಯಂಡ್ ಹಿ ಕೇಮ್ ಅಪ್. ಸೊ ಸ್ಟಡೀಸ್ ಇಸ್ ನಾಟ್, ಇಟ್ ಈಸ್ ಇಂಪಾರ್ಟೆಂಟ್ ಬಟ್ ಇಟ್ಸ್ ನಾಟ್ ದ ಓನ್ಲಿ ಥಿಂಗ್. ಸೊ ಲಾಂಗ್ ಆಸ್ ಯು ಡೂ ಸಮಥಿಂಗ್ ಎಲ್ಸ್ ವಿತ್ ದ್ಯಾಟ್ ಅದರ್ ದ್ಯಾನ್ ದ್ಯಾಟ್, ದೆನ್ ಇಟ್ ಯು ಕ್ಯಾನ್ ಆಕ್ಸೆಪ್ಟ್ ದ್ಯಾಟ್. ಬಟ್ ಯು ಕಾಂಟ್ ಸೇ ಏನೂ ಮಾಡೋದಿಲ್ಲ, ಓದೂ ಇಲ್ಲ ಅಂದರೆ ಅದಾಗೋದಿಲ್ಲ. ನೆಕ್ಸ್ಟ್ ಸ್ಲೈಡ್ ಪ್ಲೀಸ್. ಯು ಡೂ ಐ ಯೂಸ್ ಟು ಸರ್ವ್ ಟೀ ಎಟ್ ಶಾಪ್ ಟು ಸಪೋರ್ಟ್ ಮೈ ಫುಟ್ಬಾಲ್ ಟ್ರೈನಿಂಗ್.
ಲಿಯೋನೆಲ್ ಮೆಸ್ಸಿ ಅಂತ. ನೋಡಿ ಅಲ್ಲಿಂದ ಹೇಗೆ ಫುಟ್ಬಾಲ್ ಟ್ರೈನಿಂಗ್ ಮಾಡ ಅಂದ್ರೆ ಅವನ ಹಣಕ್ಕೆ, ಅದಕ್ಕೆ ಫುಟ್ಬಾಲಿಗೆ ಬೇಕಾದ ಎಕ್ವಿಪ್ಮೆಂಟ್ ಬೇಕಲ್ಲ, ಶೂಸ್ ಬೇಕು, ಕಾಲಿಗೆ ಸಾಕ್ಸಿನ ಹಾಗೆ ಒಂದು ಸ್ಟಾಕಿಂಗ್ಸ್ ಬೇಕು, ಯೂನಿಫಾರ್ಮ್ ಬೇಕು, ಅದೆಲ್ಲಕ್ಕೆ ದುಡ್ಡು ಬೇಕಲ್ಲ. ಇದು ಸಪೋರ್ಟ್ ಇದ್ರಲ್ಲಿ ಟೀ ಸರ್ವ್ ಮಾಡಿಕೊಂಡು ಈ ಬಿಕೆಮೆ ಸಪೋರ್ಟೆಡ್ ಹಿಮ್ಸೆಲ್ಫ್ ಆ್ಯಂಡ್ ಬಿಕೆಮೆ ಫುಟ್ಬಾಲ್ ಪ್ಲೇಯರ್. ನೆಕ್ಸ್ಟ್ ಸ್ಲೈಡ್ ಪ್ಲೀಸ್. ಇವರು ಕೆಲಸ ಇಲ್ಲದೆ, ಏನೂ ಗತಿ ಇಲ್ಲದೆ ಅವರು ಫ್ರೆಂಡ್ಸಿನ ರೂಮಿನಲ್ಲಿ ಬಿದ್ದುಕೊಂಡಿರ್ತಿದ್ರು. ಕೊನೆಗೆ ಎಂತ ಮಾಡಿದ್ರು, ಎಲ್ಲ ಕಡೆ ಕೋಕ್ ಬಾಟಲ್ಸು ಅದನ್ನೆಲ್ಲ ಒಟ್ಟು ಮಾಡಿ ಅದನ್ನ ಕೊಟ್ಟು ಅದರಿಂದ ಊಟ ತಕೊಳ್ತಾ ಇದ್ರು. ಅಂದ್ರೆ ಊಟಕ್ಕೋಸ್ಕರ ಎಲ್ಲ ಕಡೆಯಿಂದ ಖಾಲಿ ಕೋಕ್ ಬಾಟಲ್ಸ್ ಎಲ್ಲ ಬಿಸಾಡ್ತಾರಲ್ಲ, ಅದನ್ನೆಲ್ಲ ಒಟ್ಟು ಮಾಡಿಕೊಂಡು ಬಂದು ಒಂದ್ ಕಡೆ ಕೊಟ್ಟು ಅವರು ಅವ್ರಿಗೆ ಊಟ ಕೊಡ್ತಾರೆ. ಆ ರೀತಿ ಇದ್ದವರು ನೋಡಿ ಹೇಗೆ ಮೇಲೆ ಬಂದ್ರು. ಈಗ ನೆಕ್ಸ್ಟ್ ಪ್ಲೀಸ್. ಮೈ ಟೀಚರ್ ಯೂಸ್ ಟು ಕಾಲ್ ಮೀ ಎ ಫೇಲಿಯರ್. ಇವರು ಈ ಬಿಕೇಮ್ ಪ್ರೆಸಿಡೆಂಟ್ ಆಫ್ ಯು ಕೆ, ಯುನೈಟೆಡ್ ಕಿಂಗ್ಡಮ್, ಇದು ಸಾರಿ ಪ್ರೈಮ್ ಮಿನಿಸ್ಟರ್ ಆಫ್, ಸಾರಿ ಅಲ್ಲಿ ಪ್ರೆಸಿಡೆಂಟ್ ಅಲ್ಲ ಪ್ರೈಮ್ ಮಿನಿಸ್ಟರ್ ಆಫ್. ಸೊ ಅವ್ರು ಸಹ ಹಾಗೆ ಶಾಲೆಯಲ್ಲಿ ಫೇಲಿಯರ್. ಆದ್ರೆ ಒಂದು ಶಾಲೆಯಲ್ಲಿ ಏನಿಸ್ತದೆ, ಅದು ಸಣ್ಣ ಕ್ಲಾಸ್ನಲ್ಲಿ ಏನಾಗ್ತಾ ಗೊತ್ತುಂಟ, ಕೆಲವು ಮಕ್ಕಳು ದೊಡ್ಡದಾದ್ಮೇಲೆ ಅವ್ರದ್ದು ಹೊರಗೆ ಬರ್ತದೆ, ಸಣ್ಣದಲ್ಲಿ ಅವರಷ್ಟು ಸೀರಿಯಸ್ ಆಗಿ ಇರುವುದಿಲ್ಲ. ಸೊ ವಾಟ್ ವಿ ಟ್ರೈ ಟು ಡೂ, ನಾನು ಐ ವಾಸ್ ಎಸ್ ಪ್ರೈಮರಿ ಸ್ಕೂಲ್ ಟೀಚರ್, ವಿ ಟ್ರೈ ಟು ಡೂ, ವಿ ಟ್ರೈ ಟು ಫೈಂಡ್ ಔಟ್, ಬಟ್ ಸಮಟೈಮ್ಸ್ ದ ಚಿಲ್ಡ್ರನ್ ಬ್ಲೂಮ್ ಲೇಟರ್. ಈ ನನ್ನದೇ ಎಕ್ಸಾಂಪಲ್, ಐ ಸ್ಟಾರ್ಟೆಡ್ ಕಮಿಂಗ್ ಔಟ್ ಆಫ್ಟರ್ 60. ಸೊ ಅದಕ್ಕೊಂದು ಯಾವ ಟೈಮ್ನಲ್ಲೂ ನಾವು ನಮ್ಮನ್ನ ಇದನ್ನ ಡೆವಲಪ್ ಮಾಡಿಕೊಂಡು ಮುಂದೆ ನಮ್ಮ ಟ್ಯಾಲೆಂಟ್ಸನ್ನು ಹೊರಗೆ ತರ್ಬೋದು. ಸೊ ಅದು ಕೆಲಸತಿ ನಾವು ಜಡ್ಜ್ ಮಾಡೋದು ಪೂರ್ತಿ ಸರಿ ಅಂತ ನಾವು ಟೀಚರ್ಸ್ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಆ ಟೈಮ್ನಲ್ಲಿ ಆ ಮಕ್ಕಳು ಆಗಿರ್ತಾರೆ, ಅವ್ರ ಮನೆ ವಾತಾವರಣ ಆಗಿರ್ತದೆ. ಮತ್ತೆ ಬರ್ತಾ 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 ದೇ ಮೇ ಚೇಂಜ್ ಅಂಡ್ ದೇ ಮೇ ಬಿಕಮ್ ಗುಡ್ ಆಲ್ಸೋ. ಬಟ್ ಕೆಲಸ ಅದೇ, ನಾವು ಕೆಲಸದ ಟೀಚರ್ಸ್ದು ಅವ್ರ ತಪ್ಪು ಅಲ್ಲ, ಮಕ್ಕಳು ಹಾಗೆ ಬಿಹೇವ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಒನ್ ಪ್ಲೀಸ್. ಇವರು ಐನ್ಸ್ಟೈನ್, ಈಗ ಸಪೋಸ್ ದಿ ಗ್ರೇಟೆಸ್ಟ್ ಸೈಂಟಿಸ್ಟ್, ಈಕ್ವಲ್ಡ್ ಎಂ ಸಿ ಸ್ಕ್ವಾಡ್ ಅನ್ನೋ ದೊಡ್ಡ ಕತೆ ಆಗಿದೆ. ಆದರೆ ಇವ ಸ್ಲೋ ಲರ್ನರ್, ಎಷ್ಟೇ ಮಟ್ಟಿಗೆ ಮೆಂಟಲಿ ಹ್ಯಾಂಡಿಕ್ಯಾಪ್ಡ್ ಅಂತೇಳಿ ಅವನು ಶಾಲೆಯಿಂದ ಹೊರಗೆ ಹಾಕಿದ್ರು. ಅವ್ನ 4 ವರ್ಷ ಮಾತು ಆಡ್ತಿರ್ಲಿಲ್ಲ. ತಾಯಿ ಆಯ್ತು, ನನ್ನ ಮಗನ ನಾನೇ ನೋಡ್ಕೊಳ್ತೀನಿ ಹೇಳಿ ಮನೆ ಕರ್ಕೊಂಡೋಗಿ ತಾಯಿಯೇ ಟ್ರೈನಿಂಗ್ ಕೊಟ್ಟು ತಾಯಿಯೇ ಎಜುಕೇಶನ್ ಎಲ್ಲ ಅವನದು ನೋಡಿ ಹಾಗೆ ಮಾಡಿಕೊಂಡು ಹಿ ಕೇಮ್ ಅಪ್ ಡಿಸ್ಕವರ್ ದಟ್ ಈಸ್ಕೊಳ್ ಟು ಎಂ ಸಿ ಸ್ಕ್ವಾಡ್ ಅನ್ನ ತಂದು ದೊಡ್ಡ, ಇವತ್ತಿಗೂ ಅವನ್ನ ಯಾರು ಮಾಡಿದ್ರು. ಐನ್ಸ್ಟೈನ್ ಇಸ್ ಎ ಗ್ರೇಟ್ ಮ್ಯಾನ್. ನೆಕ್ಸ್ಟ್ ಪ್ಲೀಸ್. 12 times ಈ ಹ್ಯಾರಿ ಪಾಟರ್ ಬುಕ್ ಬರೆದವಳು. ಈಗ ನೀವೆಷ್ಟು ಜನ ಹ್ಯಾರಿ ಪಾಟರ್ ಓದ್ತಾ ಇರ್ತೀರೇನೋ, ಅದು ಏನು ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗಂತೂ ಎಲ್ಲ ಎಷ್ಟು ನೀ ಎಷ್ಟು ಓದಿ ನೀ ಎಷ್ಟು ಓದಿ ಅದರಲ್ಲಿ ಕಾಂಪಿಟಿಷನ್. ಇವಳು 12 times ಪುಸ್ತಕನ ಪಬ್ಲಿಷ್ ಮಾಡ್ಲಿಕ್ಕೆ ಕೊಟ್ಲು. 12 times ಇಟ್ ವಾಸ್ ರಿಜೆಕ್ಟೆಡ್ ಅಂಡ್ 13 times ಇಟ್ ವಾಸ್ ಅಕ್ಸೆಪ್ಟೆಡ್ ಫಾರ್. ಸೊ ಹಠ ಸಾಧನೆ ಪುನಃ ಪುನಃ ಮಾಡಿ, ಮೇ ಬಿ ಎವ್ರಿ ಟೈಮ್ ಶಿ ಡಿಡ್ ಎ ಲಿಟ್ಲ್ ಎಡಿಷನ್ ಆರ್ ಅದನ್ನೇನು ಸ್ವಲ್ಪ ಕರೆಕ್ಷನ್ ಎಲ್ಲ ಮಾಡಿ ಕೊಟ್ಲೆ ಏನ. ಅಂತೂ 12 times ರಿಜೆಕ್ಟ್ ಆದಾಗ 13 times ಇಟ್ ವಾಸ್ ಪ್ರಿಂಟ್. ಆ್ಯಂಡ್ ನೌ ಶೀಸೆ ಮಕ್ಕಳೊಳಗೆ ಎಂತ ಹ್ಯಾರಿ ಪಾಟರ್ ಅಂದ್ರೆ ಬೇರೆ ಇಲ್ಲ. ನೆಕ್ಸ್ಟ್ ಪ್ಲೀಸ್. ಕರ್ನಲ್ ಸ್ಯಾಂಡರ್ಸ್ ವಾಸ್ ಟರ್ನ್ ಡೌನ್. ನೋಡಿ, ಚಿಕನ್ ರೆಸಿಪಿನ 1009 times ರಿಜೆಕ್ಟ್ ಆಯ್ತಿದ್ದೆ. ಅವ ಅದನ್ನೇ ಪುನಃ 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 ಚೇಂಜ್ ಮಾಡಿ ಆನ್ ಮಾಡಿ ಎಲ್ಲರನ್ನ ಬೇರೆಯವ್ರನ್ನೆಲ್ಲ ಹುಡುಕಿ ಮಾರ್ಕೆಟ್ ಚೇಂಜ್ ಮಾಡಿ ರೆಸಿಪಿ ಚೇಂಜ್ ಮಾಡಿ ಎಲ್ಲ ಮಾಡಿಕೊಂಡು ಕೊನೆಗೆ 65th ಕೆಂಟಕಿ ಕೆಂಟಕಿ ಫ್ರೈಡ್ ಚಿಕನ್ ಅಸ್ಟಾಬ್ಲಿಷ್ ಮಾಡಿ ಈಗ KFC ಅಂದ್ರೆ ದೊಡ್ಡ ಸಂಗತಿ, ಇಡೀ ವರ್ಲ್ಡ್ ಆಲ್ ಓವರ್ ದ ವರ್ಲ್ಡ್ ದೊಡ್ಡ ಸಂಗತಿ ಆಗಿ ಹೋಗಿದೆ. ನೆಕ್ಸ್ಟ್ ಪ್ಲೀಸ್. Sylvester Stallion, he was also rejected 1500 times for when selling his script and himself for famous Rocky film. Aa film mandi eshtu sarthi reject agide puna puna maadi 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 amagidda konige. So hata sadhane, practice is the thing there. Next please. Thomas Edison, ond bulb ige namma manli yav manilu bulb illade irudilla, ond galige ond kadeyalli bulb illade kulli namge irritate aagtade iga. ಆದ್ರೆ ಇದೇ ಬಲ್ಬಿನ ಕಂಡುಹಿಡಿಯಲಿಕ್ಕೆ ಥಾಮಸ್ ಆಲ್ವಾ ಎಡಿಸನ್ ಫೌಂಡ್ 10,000 times ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಿ ಕೊನೆಗೆ ಅವನು ಸಕ್ಸೀಡ್ ಆದದ್ದು. ಸೊ ಎಷ್ಟು ಎಫರ್ಟ್ ಉಂಟು ಸಕ್ಸೀಡ್ ಆಗ್ಲಿಕ್ಕೆ ಅಂತ ನಾವು ಅದನ್ನು ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಪ್ಲೀಸ್. ವಿನ್ಸ್ಟನ್ ಚರ್ಚಿ, ಇವಸ್ ದೊಡ್ಡ ಪ್ರೈಮ್ ಒಳ್ಳೆ ವೆರಿ ವೆಲ್ ನೋನ್ ಪ್ರೈಮ್ ಮಿನಿಸ್ಟರ್ ಆಫ್ UK. 6th grade ನಲ್ಲಿ ಫೇಲ್,
ಸ್ಕೂಲ್ ಬಿಟ್ಟ ಮೇಲೆ ಎಲ್ಲ ಪೊಲಿಟಿಕಲ್ ಇದೆಲ್ಲ ಫೇಲಿಯರ್ ಆ್ಯಂಡ್ ಎಲ್ಲ ನಿಂತ ಎಲೆಕ್ಷನ್ ಅಲ್ಲೆಲ್ಲ ಫೇಲಿಯರ್ ಅಲ್ಟಿಮೇಟ್ಲಿ 62 ವರ್ಷ ಆಗುವಾಗ ಗೆಲ್ಲಿಕ್ಕೆ ಶುರು ಮಾಡಿದೆ ಗೆದ್ದ ಸೊ ಮತ್ತೆ ಕೆಲಸದ ಜನರ ಮನೋಭಾವ ಸಹ ಬದಲಾಗ್ತದೆ ನೆಕ್ಸ್ಟ್ ಪ್ಲೀಸ್ ಚಾರ್ಲಿ ಚಾಪ್ಲಿನ್ ಇವನು ಮಾಡೋದನ್ನ ಈಗ ಸಹ ನೋಡಿ ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೇ ಬಿದ್ದು ಬಿದ್ದು ನೆಗಾಡ್ತಾರೆ ಕೇಕೆ ಹಾಕಿಕೊಂಡು ದೊಡ್ಡವರು ಸಹ ಎಲ್ಲ ಅಯ್ಯೋ ನಮ್ಮನೆ ನೋಡಿ ನೆಗಾಡ್ತಾರೆ ಸಂತೋಷ ಪಡ್ತಾರೆ ನೆಗಾಡೋದಂದ್ರೆ ರೆಡಿಕ್ಯೂಲ್ ಮಾಡೋದಲ್ಲ ಸಂತೋಷ ಪಡ್ತಾರೆ ಆದರೆ ಹಾಲಿವುಡ್ನಲ್ಲಿ ಮೊದಲು ಅವನನ್ನು ಇದೆಂತ ಸಿಲ್ಲಿ ಥಿಂಗ್ಸ್ ಸಣ್ಣ ಮಕ್ಕಳು ಮಾಡಿದಾಗ ಅಂತೇಳಿ ಅವನು ರಿಜೆಕ್ಟ್ ಮಾಡಿಬಿಟ್ಟಿದ್ರು ಆಮೇಲೆ ಅವನು ಈಗ ಫೇಮಸ್ ಆದ್ಮೇಲೆ ಇವತ್ತಿಗೂ ನೋಡಿ ಅವನ ಸತ್ತು ಎಷ್ಟೋ ವರ್ಷ ಆಯ್ತು ಆದ್ರೆ ಇವತ್ತಿಗೂ ಅವನ ಸ್ಟೈಲ್ ಆಫ್ ಇದು ಎಲ್ಲ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಈಗ ಅವನ ಇಮಿಟೇಟ್ ಮಾಡ್ತಾರೆ ಕೇಳಿ ಚಾರ್ಲಿ ಚಾಪ್ಲಿನ್ ಮಾಡ್ತಾ ಇದ್ದೇನೆ ಹೇಳ್ತಾರೆ ಅಂದ್ರೆ ಅಷ್ಟರ ಮಟ್ಟಿಗೆ ಅವನು ಅದನ್ನ ಒಂದು ಸ್ಟ್ಯಾಂಡರ್ಡ್ ಆಗಿ ಮಾಡಿಬಿಟ್ಟ ಒಂದು ಯುನೀಕ್ ಫೀಚರ್ ಆಗಿ ಮಾಡಿಬಿಟ್ಟ ವಾಟ್ ವಾಸ್ ನಾಟ್ ಆಕ್ಸೆಪ್ಟೆಡ್ ಬೈ ಹಾಲಿವುಡ್ ಹಿ ಮೇಡ್ ಇಟ್ ಎ ಯುನೀಕ್ ಫೀಚರ್ ಬೈ ಪ್ರಾಕ್ಟಿಸ್ ಅಂಡ್ ಪರ್ಸಿವಿಯರೆನ್ಸ್ ಹಠ ಸಾಧನೆ ಅದರಿಂದ ನೆಕ್ಸ್ಟ್ ಪ್ಲೀಸ್ ಐಸಕ್ ನ್ಯೂಟನ್ ಅವನ ತಾಯಿ ಸಹ ಶಾಲೆಯಿಂದ ಫಾರ್ಮಲ್ಲಿ ನಮ್ಮ ತೋಟ ನೋಡ್ಕೊಳ್ಳಿ ಯಾರಿಲ್ಲ ಅಂತೇಳಿ ಮನೆ ಕರ್ಕೊಂಡ್ಬಂದು ಮನೇಲಿಟ್ರು ಅವನೇನು ಫಾರ್ಮ್ ಸಹ ಚಂದ ನೋಡ್ಕೊಳ್ಳಿಲ್ಲ ಸುಮ್ಮನೆ ಬಿದ್ಕೊಂಡಿದ್ದ ಅದರಲ್ಲಿ ಕೂತ್ಕೊಂಡು ಆಗ ಒಂದು ಆ್ಯಪಲ್ ಬಿತ್ತು ಅವನಿಗೆ ಒಂದು ಜ್ಞಾನೋದಯ ಆಯಿತು ಆ್ಯಪಲ್ ಬಿದ್ದ ಕೂಡಲೇ ಆ ಜ್ಞಾನೋದಯದಲ್ಲಿ ಏನು ಮಾಡಿದ ಅವನು ಓ ನ್ಯೂಟನ್ಸ್ ಗ್ರಾವಿಟೇಷನ್ ಲಾಸ್ ನೀವೆಲ್ಲ ಕಲ್ತಿದ್ದೀರಿ 4th, 3rd, 6th ಕ್ಲಾಸ್ನಲ್ಲಿ ಏನೋ ಬರ್ತದೆ ಅದು ಅದನ್ನು ಕಲಿತ ಅದನ್ನ ಪ್ರಸ್ತುತಪಡಿಸಿದ ಲೇಟರ್ ಆನ್ ಲೈಟ್ ಅಲ್ಲಿ ತುಂಬಾ ಕೆಲಸ ಮಾಡಿದ ನ್ಯೂಟನ್ ರಿಂಗ್ಸ್ ಅಂತವೇ ಒಂದು ಅದನ್ನ ಸಂಶೋಧನೆ ಮಾಡಿದ ಹಾಗೆ ಹಿ ಬಿಕೇಮ್ ಎ ವೆರಿ ಗುಡ್ ಸೈಂಟಿಸ್ಟ್ ಅಂದ್ರೆ ಅವನ ಸಣ್ಣದಲ್ಲಿ ಏನಿಲ್ಲ ಅಂತ ಬಿಟ್ಟವರು ಮೇಲೆ ಹೋಗುವಾಗ ಅಷ್ಟು ದೊಡ್ಡ ಸೈಂಟಿಸ್ಟ್ ಆದ್ರು ಶುರು ಆದ್ಮೇಲೆ ಒಂದು ಕೆಲಸ ಶುರು ಮಾಡ್ಮೇಲೆ ಅವ್ರ ಮೇಲೆ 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 ಅದ್ರಲ್ಲಿ ಸಾಧನೆ ಮಾಡ್ತಾ ಹೋಗಿ ಗೆದ್ರು ನೆಕ್ಸ್ಟ್ ಪ್ಲೀಸ್ ಇಸ್ ಹಾಗೆ ಇವನ ನಾವೆಲ್ ಸಹ 30 ಸರ್ತಿ ಹೋದ್ಮೇಲೆ ಸ್ಟೀಫನ್ ಕಿಂಗ್ ಅಂತ 30 ಸರ್ತಿ ಇವನದ್ದು ನಾವೆಲ್ ರಿಜೆಕ್ಟ್ ಆದ್ಮೇಲೆ ಕೊನೆಗೆ ಇಟ್ ವಾಸ್ ಪಾಸ್ಟ್ ನೆಕ್ಸ್ಟ್ ಪ್ಲೀಸ್ ಇದು ಲಾಸ್ಟ್ ನೋಡಿ ಅಬ್ರಹಾಮ್ ಲಿಂಕನ್ ಅಂದ್ರೆ ಇವತ್ತಿಗೂ ಇವ ಅಮೆರಿಕದಲ್ಲಿಯೂ ದೊಡ್ಡ ಸಂಗತಿ ವಿಶ್ವಾದ್ಯಂತ ಆಲ್ ಓವರ್ ದ ವರ್ಲ್ಡ್ ಹಿ ಇಸ್ ವೆರಿ ವೆರಿ ಫೇಮಸ್ ಅವನದ್ದು ಸೋಲ್ಗಳ ಪಟ್ಟಿ ನೋಡಿ ಎಲ್ಲಾ ಸೋಲ್ಗಳು ಇನ್ಕ್ಲೂಡಿಂಗ್ ಪರ್ಸನಲ್ ಲೈಫ್ ನಲ್ಲಿ ಅವನ ಸ್ವೀಟ್ ಹಾರ್ಟ್ಸ್ ಆಯ್ತಾಳೆ ನರ್ವಸ್ ಬ್ರೇಕ್ ಡೌನ್ ಆಗ್ತದೆ ಅವನಿಗೆ ಏನಲ್ಲ ಎಲ್ಲಾ ಕಡೆ ಸೋತು ಕೊನೆಗೆ ಅವನು ಇದಾಗ್ತಾನೆ ಏನು ಇಲ್ಲಿ 1860 ಈ ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಆಗ್ತಾನೆ ಅಂದ್ರೆ ಅಷ್ಟು ವರ್ಷ 18 ಅಲ್ಲ ಆಲ್ಮೋಸ್ಟ್ 28 ವರ್ಷ ಅವನು ಸೋಲೇ ನೋಡಿದ್ದು ಆದ್ರೆ ಅವನು ಇದು ಹಿಂದೆ ಸರಿಲಿಲ್ಲ ಮುಂದಿಟ್ಕೊಂಡು ಹೋದ ಸೊ ಅವನು ಕೊನೆಗೆ ಬರೀ ಪ್ರೆಸಿಡೆಂಟ್ ಆದದ್ದು ಮಾತ್ರ ಅಲ್ಲ ಎಷ್ಟು ದೊಡ್ಡ ದೊಡ್ಡ ಇದು ರಿಫಾರ್ಮ್ಸ್ ತಂದ ಅಂದ್ರೆ ಈವನ್ ಟುಡೇ ಈ ಸಚ್ ತುಂಬಾ ಮರ್ಯಾದೆ ಇರುವಂತ ಒಂದು ಪ್ರೆಸಿಡೆಂಟ್ ಯು ಎಸ್ ಪ್ರೆಸಿಡೆಂಟ್ಸ್ ಅಲ್ಲಿ ಈ ಎಸ್ ಮೋಸ್ಟ್ ರೆಸ್ಪೆಕ್ಟೆಡ್ ಆಲ್ ಓವರ್ ದ ವರ್ಲ್ಡ್ ಆಲ್ಸೋ ಈಸ್ ವೆರಿ ಮಚ್ ರೆಸ್ಪೆಕ್ಟೆಡ್ ನೆಕ್ಸ್ಟ್ ಪ್ಲೀಸ್ ಸೊ ಫ್ರೆಂಡ್ಸ್ ದೇರ್ ಆರ್ ಮೆನಿ ಸಚ್ ಪೀಪಲ್ ಹೂ ಆರ್ ಸ್ಟ್ರಗಲ್ಡ್ ಲೈಫ್ ಇಸ್ ನಾಟ್ ಅಬೌಟ್ ವಾಟ್ ಯು ಕುಡ್ ಡೂ ಸೋ ಫಾರ್ ಇಟ್ಸ್ ಅಬೌಟ್ ವಾಟ್ ಯು ಕ್ಯಾನ್ ಸ್ಟಿಲ್ ಡೂ ವೆಯ್ಟ್ ಅಂಡ್ ಡೋಂಟ್ ಎವರ್ ಗಿವ್ ಅಪ್ ಮಿರಾಕಲ್ಸ್ ಹ್ಯಾಪನ್ ಎವ್ರಿ ಡೇ ಐ ಹೋಪ್ ಯು ಲೈಕ್ ದಿಸ್ ಇನ್ನು ಇನ್ನೊಂಚೂರು ನನಗೆ ಹೇಳಲಿಕ್ಕೆ ಉಂಟು ಈ ಪೋಸ್ಟರ್ ನನಗೆ ತುಂಬ ಬೇಕಾದವರು ಒಬ್ರು ಕಳಿಸಿದ್ದು ಅವರು ಇದರಿಂದ ತುಂಬ ಇದನ್ನ ಓದಿದ ಮೇಲೆ ನನಗೆ ಹೇಳಿದ್ದು ಇದನ್ನ ನನ್ನ ಜೀವನದಲ್ಲಿ ನನಗೆ ಹೇಗೆ ನಡೆದೋ ಅದನ್ನ ಇದು ಪ್ರತಿಬಿಂಬಿಸ್ತಾ ಉಂಟು ನಾನು ಎಷ್ಟೋ ಸೋಲುಗಳನ್ನ ನೋಡಿದೆ ಬಿಡಲಿಲ್ಲ ಮತ್ತು ನನ್ನ ದಾರಿಯನ್ನು ಬದಲು ಮಾಡಿಕೊಂಡು ಹೋದೆ ನಾನು ಗೆದ್ದೆ ಇವತ್ತಿಗೆ ನಾನು ಚಂದದಲ್ಲಿ ಇದ್ದೇನೆ ಅಂಥೇಳಿ ನನಗೆ ಇದನ್ನು ಕಳಿಸಿದ್ದ ಜನ ಹೇಳಿದ್ದು ಸೊ ಇಟ್ ಈಸ್ ಇದು ಬರೀ ಪುಸ್ತಕದ ಇದಲ್ಲ ಇಟ್ ಹ್ಯಾಸ್ ಬೀನ್ ಏನು ಪ್ರೂವ್ಡ್ ಬೈ ಎ ಪರ್ಸನ್ ಹೂ ಹ್ಯಾಸ್ ಫೆಲ್ಟ್ ಇಟ್ ಈಗ ಇದರಿಂದ ನಮ್ಗೆ ಮೈಂಡ್ ನಾವು ಏನು ಕಲಿತೇವೆ ವೆನ್ ಫೇಸ್ಡ್ ವಿತ್ ಫೇಲಿಯರ್ಸ್ ಡೂ ನಾಟ್ ಬಿ ಡಿಪ್ರೆಸ್ಡ್ ಆರ್ ಲೂಸ್ ಕರೇಜ್ ಮೊದಲು ಅದು ಟ್ರೈ ರಿಪೀಟೆಡ್ಲಿ ಟಿಲ್ ಯು ಸಕ್ಸೀಡ್ ಅದೆಲ್ಲ ಸುಮಾರು ಸತಿ ಬಂತದ್ದು ಮೂರನೇದು ಇಫ್ ಸ್ಪೈಟ್ ಆಫ್ ಆಲ್ ಎಫರ್ಟ್ಸ್ ಇಫ್ ಯು ಡ್ರಾ ಎ ಬ್ಲ್ಯಾಂಕ್ ಅಂದರೆ ಏನೂ ಆಗುದಿಲ್ಲ ಅಂತಾದರೆ ದಟ್ ಈಸ್ ನಾಟ್ ಎಂಡ್ ಆಫ್ ಲೈಫ್ ಅಲ್ಲಿ ಜೀವನ ಮುಗೀತಂತಿಲ್ಲ ಇಫ್ ಒನ್ ಡೋರ್ ಇಸ್ ಕ್ಲೋಸ್ಡ್ ಅನದರ್ 100 ಡೋರ್ಸ್ ವಿಲ್ ಓಪನ್ ಇಫ್ ಯು ಡೋಂಟ್ ಹ್ಯಾವ್ ಒನ್ ಟ್ಯಾಲೆಂಟ್ ಯು ಹ್ಯಾವ್ ಸಮ್ ಅದರ್ ಟ್ಯಾಲೆಂಟ್ ಇನ್ ಯು ಸೊ ಲುಕ್ ಫಾರ್ ದಟ್ ಟ್ಯಾಲೆಂಟ್ ಅಂಡ್ ಸಿ ವಿಚ್ ಡೋರ್ ಕ್ಯಾನ್ ಬಿ ಓಪನ್ ವಿತ್ ದಟ್ ಟ್ಯಾಲೆಂಟ್
ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಅಂತ ಹುಡುಕಿ ತೆಗೆದು ಅದನ್ನ ಯಾವ ಡೋರ್ ಓಪನ್ ಮಾಡ್ಲಿಕ್ಕೆ ಅದು ಕೀ ಅಂತ ನೋಡಿ ಅದನ್ನ ಓಪನ್ ಮಾಡಿ ಗೋ ಹೆಡ್ ವಿತ್ ಕಾನ್ಫಿಡೆನ್ಸ್. ಆಗ ಮತ್ತೆ ಪ್ರಾಕ್ಟೀಸ್ ಮಾಡಿ ಸತತವಾಗಿ ಶ್ರಮ ಹಾಕ್ಬೇಕು. ಸುಮ್ಮನೆ ನಾನು ಆ ಡಾರಿ ಓಪನ್ ಮಾಡಿದ್ರೆ ಬರುದಿಲ್ಲ, ಅದೇ ದಿಕ್ಕಿನಲ್ಲಿ ಶ್ರಮ ಮಾಡ್ಬೇಕು, ಶ್ರಮ ಪಡ್ಬೇಕು. ಸಾರಿ, ಮತ್ತೆ ಇದು ಕೆಲ ಎಷ್ಟೋ ಜನ ಎಷ್ಟೋ ವರ್ಷ ಕೆಲಸ ಮಾಡಿದವರು ಕೆಲಸ ಬೇರೆ ಜಾಬ್ ಚೇಂಜ್ ಮಾಡಿದ್ದಾರೆ ಗೊತ್ತುಂಟ. ಒಂದು ಮೆಡಿಕಲ್ ಸ್ಟೂಡೆಂಟ್ಗೆ ಆಕ್ಸಿಡೆಂಟ್ ಆಯಿತು, ಮೆಡಿಕಲ್ ಸ್ಟೂಡೆಂಟ್, ಆದರೆ ಏನು ಹೇಳಲಿಕ್ಕೆ ಆಗೋದಿಲ್ಲ, ಕೂತ್ಕೊಳ್ಳಿಕ್ಕಲ್ಲ, ತುಂಬ ಮೇಜರ್ ಆಕ್ಸಿಡೆಂಟ್. ಅವನು ಎದೆಗುಂದಲಿಲ್ಲ, ಅವನ ಪೇರೆಂಟ್ಸ್ ಎದೆಗುಂದಿಲ್ಲ, ಪೇರೆಂಟ್ಸ್ ಸಹಾಯ ಮಾಡಿದರು, ಸಪೋರ್ಟ್ ಮಾಡಿದರು. ಅವನು ಈಸ್ ಎ ವೆರಿ ಗುಡ್ ಕೀಬೋರ್ಡ್ ಪ್ಲೇಯರ್ ಟುಡೇ, ಚಂದ ಬರೆಸ್ತಾನೆ, ಎಲ್ಲ ನಾ ಸಭೆಗಳಿಗೆ ಹೋಗಿ ಬರೆಸ್ತಾನೆ. ಹಾಗೆ ನೋಡಿ, ಒಂದು ಒಂದು ಕಡೆ ದಾರಿ ಮುಚ್ಚಿತು, ಆದರೆ ಇನ್ನೊಂದು ದಾರಿ ಓಪನ್ ಮಾಡಿಕೊಂಡ. ಅವನು ಅಲ್ಲಿ ತ ಎದೆಗುಂದಲಿಲ್ಲ, ಅವನೊಂದು ಮೆಡಿಕಲ್ ಹೋಯ್ತು ಹೋಯ್ತು ಅಂತ ಮಾಡಲಿಲ್ಲ, ಇನ್ನೊಂದು ದಾರಿ ಹಿಡ್ದ, ಅದರಲ್ಲಿ ಮುಂದೆ ಬಂದ. ಮತ್ತೆ ಡೆಂಟಿಸ್ಟ್ ಟುಕ್ ಟು ಹಿಪ್ನೋಥೆರಪಿ, ಡೆಂಟಿಸ್ಟ್ಗೆ ಏನೋ ಪ್ರಾಬ್ಲಮ್ ಇತ್ತು, ಮುಂದಿಸ್ಕ ಆಗಲಿಲ್ಲ, ಹಿಪ್ನೋಥೆರಪಿಯಲ್ಲಿ ಮುಂದೋದ್ರು. ಮತ್ತೆ ಎಂಜಿನಿಯರ್ಸ್ ಇನ್ ಎಂ ಬಿ ಎಸ್ ಹ್ಯಾವ್ ಶಿಫ್ಟೆಡ್ ಟು ಕೆರಿಯರ್ ಗೈಡೆನ್ಸ್ ಅಂಡ್ ಕೌನ್ಸಿಲಿಂಗ್, ಅದಕ್ಕೆಲ್ಲ ಶಿಫ್ಟ್ ಆಗಿದೆ. ಅಂದರೆ ಯಾವ ಪ್ರದೇಶದಲ್ಲಿಯೂ ನಾವು ಚೇಂಜ್ ಮಾಡಲಿಕ್ಕಾಗ್ತದೆ. ಇದು ಅಮೆರಿಕದಲ್ಲಿ ಫಾರಿನ್ ಕಂಟ್ರೀಸ್ನಲ್ಲಿ ತುಂಬ ಈಸಿ ಚೇಂಜ್ ಮಾಡೋದು, ನಮ್ಮಲ್ಲಿ ಈಗ ಚೇಂಜ್ ಆಗಬಹುದು ಅನ್ನೋ ಒಂದು ಕಲ್ಪನೆ ಬರ್ತಾ ಉಂಟು. ಮುಂಚೆ ಎಲ್ಲ ಆಗಲ್ಲ, ಒಂದ್ಸತಿ ನೀನು ಒಂದು ಟೀಚರ್ ಆದರೆ 40 ವರ್ಷ ಟೀಚರೇ, ಮತ್ತೆ ಹೊರಗೆ ಬರ್ಲಿಕ್ಕಿಲ್ಲ. ಅದರಿಂದ ಈಗ ಆಗಲ್ಲ, ಎಷ್ಟೋ ಬದಲು ಮಾಡ್ಲಿಕ್ಕುಂಟು. ನೀವು ಯಾವಾಗ ಬೇಕಾದ್ರೂ ಒಂದನ್ನ ಬಿಟ್ಟು ಇನ್ನೊಂದಕ್ಕೆ ಹೋಗ್ಬೋದು. ಇಟ್ ಈಸ್ ನೆವರ್ ನೆವರ್ ಟು ಲೇಟ್. ಆಯ್ತು, ಇದೆಲ್ಲ ಸಾಯ್ತು. ಇಫ್ ವರ್ಸ್ ಕಮ್ಸ್ ಟು ವರ್ಸ್, ಆಕ್ಸೆಪ್ಟ್ ದ ರಿಯಾಲಿಟಿ. ಆಯ್ತಪ್ಪ, ನನ್ನಿಂದ ಇಷ್ಟೇ, ನಾನು ಇಷ್ಟು ಟ್ರೈ ಮಾಡಿದೆ ಇಷ್ಟೇ. ಅದ್ಯಾವುದು ಅತೀದಕ್ಕೆ ಹೋದಾಗ ಆವಾಗ ಏನ್ ಮಾಡ್ಬೇಕು? ಟ್ರೈ ಟು ಬಿ ಎ ಗುಡ್ ಹ್ಯೂಮನ್ ಬೀಯಿಂಗ್, ಬಿ ಕೈಂಡ್ ಅಂಡ್ ಸಿಂಪತಿಟಿಕ್ ಟು ದೋಸ್ ಹೂ ಆರ್ ಇನ್ ಟ್ರಬಲ್, ಹೆಲ್ಪ್ ಅದರ್ಸ್ ವೇರ್ ಎವರ್ ಅಂಡ್ ವೆನ್ ಎವರ್ ಪಾಸಿಬಲ್, ದಟ್ ಈಸ್ ಅಲ್ಟಿಮೇಟ್ ಸಕ್ಸಸ್ ಇನ್ ಲೈಫ್. ನಾಲ್ಕು ಜನ ನಿಮ್ಮನ್ನ ನನ್ಗವ ನಾನು ಬಿದ್ದಾಗ ಹಿಡ್ದಿದ್ದಾನೆ, ನನ್ನ ಕೈ ಹಿಡ್ದಿದ್ದಾನೆ, ನನ್ಗವನು ಬೇಕಾದ ಅದು ಉಂಟಲ್ಲ, ದಟ್ ಈಸ್ ದ ಬಿಗ್ಗೆಸ್ಟ್ ಸಕ್ಸಸ್ ಇನ್ ಲೈಫ್. ವಿದೌಟ್ ದಿಸ್ ಹ್ಯೂಮೇನ್ ಕ್ವಾಲಿಟಿ, ಈವನ್ ದ ಗ್ರೇಟೆಸ್ಟ್ ಸಕ್ಸಸ್ ವಿಚ್ ಯು ಅಚೀವ್ ಇಸ್ ನಾಟ್ ಎ ಸಕ್ಸಸ್. ಸೊ ನೀವು ಸಕ್ಸಸ್ ಬರಲಿ ನಿಮಗೆ, ಆದರೆ ಅದರ ಒಟ್ಟಿಗೆ ನಿಮ್ಮ ಹ್ಯೂಮೇನ್ ಫೀಲ್ ಅಂದರೆ ಮಾನವತ ಮಾನವೀಯತೆ ಮಾನವೀಯತೆಯನ್ನು ನಿಮ್ಮಲ್ಲಿ ನೀವು ಬೆಳೆಸ್ಕೊಳ್ಬೇಕು. ಇದಕ್ಕೆ ಮುಗಿಸ್ಲಿಕ್ಕೆ ಮುಂಚೆ ನಾನೊಂದು ಕನ್ನಡದ ಪದ್ಯ ಒಂಚೂರು ಹೇಳಿ ಮುಗಿಸ್ತೇನೆ. ಇದು ಮುಂಚೆ 4ನೇ ಕ್ಲಾಸ್ನಲ್ಲಿ ಈ ಪದ್ಯ ಇತ್ತು, ನಾನು 10 ವರ್ಷ ಈ ಪದ್ಯವನ್ನು ಕಲಿಸಿದ್ದೇನೆ ಮಕ್ಕಳಿಗೆ, ಮೂಡುವನು ರವಿ ಮೂಡುವನು ಅಂತ. ಅದು ಯಾರು ಬರೆದದ್ದು ಮಾತ್ರ ಈಗ ಮರ್ತೋಗಿದೆ. ಅದರಲ್ಲಿ ಹೇಗೆ ಕೊನೆಯ ಪ್ಯಾರಾಗ್ರಾಫಲ್ಲಿ ಹೇಗೆ ಬರ್ತದೆ ಅಂದರೆ, ಏರುವನು ರವಿ ಏರುವನು, ಬಾನುಳು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕೆಲೆ ಎಂಬ ಮಾತನ್ನು ಸಾರುವನು. ಅಂದರೆ ಇದರ ಅರ್ಥ ಏನು? ಚಿಕ್ಕವನು ಅಂದರೆ ಬರೀ ಸೈಜ್ ಸೈಜಸ್ ಅಂದಾಗುವುದಲ್ಲ, ಅದರಲ್ಲಿ ಏನು ಅರ್ಥ ಅಂದರೆ, ಸೂರ್ಯ ಬೆಳಿಗ್ಗೆ ಮತ್ತು ಸಂಜೆ ಕೆಳಗಿರುವಾಗ ದೊಡ್ಡದು ಕಾಣ್ತಾನೆ, ಆದರೆ ಮೇಲೆ ಹೋದಾಗ ಸಣ್ಣದು ಕಾಣ್ತಾನೆ, ಭಾರಿ ಸಣ್ಣದು ಕಾಣ್ತಾನೆ. ಅಂದೇನು? ಜೀವನದಲ್ಲಿ ಎತ್ತರ ಸ್ಥಾನಕ್ಕೆ ಏರಿದವರು, ದೋಸ್ ಆರ್ ರಿಯಲಿ ಅಚೀವ್ಡ್ ಸಮಥಿಂಗ್ ಇನ್ ಲೈಫ್, ಶುಡ್ ಬಿ ಏನ, ಅವರು ವಿನಯತೆಯನ್ನು ಬೆಳೆಸ್ಕೊಳ್ಬೇಕು, ನಮ್ರತೆಯನ್ನು ಬೆಳೆಸ್ಕೊಳ್ಬೇಕು. ಸಣ್ಣ ಸಣ್ಣ ಬುದ್ಧಿ ಅಂದರೆ ಇಲ್ಲಿ ಅಲ್ಪ ಬುದ್ಧಿ ಅಲ್ಲ, ಸಣ್ಣ ಸಾಮಾನ್ಯರ ಹಾಗೆ ಇರುವಂತ ಬುದ್ಧಿ, ಜಂಬ ಇರಬಾರ್ದು, ಸಾಮಾನ್ಯರ ಹಾಗೆ ನಯ ವಿನಯದಿಂದ ಇರುವಂತ ಬುದ್ಧಿಯನ್ನ ಬೆಳೆಸಿಕೊಳ್ಬೇಕು ಅಂತ ಹೇಳ್ತದೆ. ಮತ್ತೆ ಇದಿಷ್ಟು ಕವಿ ಇದು ಲಾಸ್ಟ್ ಪ್ಯಾರಾ. ಅದೇ ನನಗೆ ಇದರಿಂದ ಇನ್ನೊಂದು ವ್ಯಾಖ್ಯಾನ ಮುಂದರ್ಸಿದ್ದೇನೆ. ನನ್ನ ಅಭಿಪ್ರಾಯ ಇದು, ಸಾಯಂಕಾಲ ಮಧ್ಯಾಹ್ನ ಆಗ್ತಾ ಆಗ್ತಾ ಸೂರ್ಯ ಕೆಳಗೆ ಬರ್ತಾನೆ ಬರ್ತಾನೆ ಬರ್ತಾನೆ, ಕೊನೆಗೆ ಸಾಯಂಕಾಲ ಆಗುವಾಗ ಒಂದು ಮುಳುಗ್ತಾನೆ. ನಾನು ಹೇಳುದು ಸೂರ್ಯ ಮುಳುಗಿತು ಅಂತ, ಅಂದ್ರೆ ಸೂರ್ಯ ಮರೆ ಆಗ್ತಾನೆ. ಆದ್ರೆ ಅವನು ಅವಾಗ ಅಳುದಿಲ್ಲ, ಡಿಪ್ರೆಷನ್ ಆಗುದಿಲ್ಲ, ಯಾಕೆ? ನಾಳೆ ನಾನು ಪುನಃ ಉದಯ ಆಗ್ತೇನೆ ಅನ್ನೋ ಧೈರ್ಯ ಉಂಟದು ಸೂರ್ಯನಿಗೆ. ಇನ್ನು ಕೆಲವೇ ಗಂಟೆಗಳಲ್ಲಿ ನಾನು ಪುನಃ ಉದಯ ಆಗಿ ಮೇಲೆ ಬರ್ತೇನೆ, ಈಗ ಕೆಳಗೆ ಬಿದ್ರೇನಾಯ್ತು, ನಾ ಮೇಲೆ ಬರ್ತೇನೆ ನಾನು ಅನ್ನುವ ಆತ್ಮಸ್ಥೈರ್ಯ ಇರುವುದರಿಂದ ಸೂರ್ಯ ಚೂರೂ ಡಿಪ್ರೆಷನ್ ಇಲ್ಲ, ಎಂಥದ್ದು ಇಲ್ಲ, ಆರಾಮದ ನಗನಗತಾ ಮುಳುಗ್ತಾನೆ, ನಗನಗತಾ ಪುನಃ ಏರ್ತಾನೆ. ದಟ್ ಇಸ್ ವಾಟ್ ವಿ ಹ್ಯಾವ್ ಲರ್ನ್ ಫ್ರಮ್ ಇಸ್ ಸನ್ಸ್ ಮೂಮೆಂಟ್ಸ್. ಅಂದ್ರೆ ಇದ್ರ ಹೇಗೆ ಇದ್ರಿಂದ ಸೂರ್ಯನಂತೆ ನಾವು ಗೆದ್ದಾಗ ಅತಿಯಾಗಿ ಹಿಗ್ಗದೆ, ಸೋತಾಗ ಅತಿಯಾಗಿ ಕುಗ್ಗದೆ, ಒಂದೇ ರೀತಿಯಲ್ಲಿ ಅಥವಾ ಸೋತಾಗ ಪಾತಾಳಕ್ಕೆ ಇಳಿಬಾರ್ದು, ಕುಗ್ಗಬಾರ್ದು, ಏನು ಗೆದ್ದಾಗ ಸ್ವರ್ಗಕ್ಕೆ ಏರಬಾರ್ದು, ಒಂದು ಸಮಸ್ಥಿತಿಯಲ್ಲಿದೆ. ಯು ಮಸ್ಟ್ ಹ್ಯಾವ್ ಯುವರ್ ಹೆಡ್ ಆನ್ ಯುವರ್ ಶೋಲ್ಡರ್ಸ್, ಯುವರ್ ಫೀಟ್ ಆನ್ ಯುವರ್ ಗ್ರೌಂಡ್ಸ್. ಇಂಗ್ಲಿಷ್ ಹೇಳಿದ್ರೆ
You must have your head on your shoulders, your feet on your ground. And vastavatika adini irbeku hechu mele hogbarthe kelagu ilibaru ide utsahadinda neevu mundu varidre nimmellara baalu hasanagutte anta nanage thumba nambike ide ella makkala bhavishya ujjvalavagali anta haraisthe. Thank you very much for the opportunity. ಮ್ಯಾಡಮ್ ಥ್ಯಾಂಕ್ಸ್. ನಾವು ನಿಮ್ಗೆ ಹೇಳ್ಬೇಕು, ಇಷ್ಟೆಲ್ಲ ನೀವು ಕಥೆಗಳ ಮೂಲಕ, ಇಷ್ಟೆಲ್ಲ ಸ್ಲೈಡ್ಸ್ಗಳ ಮೂಲಕ, ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಮೂಲಕ ಅವರ ಫೇಲಿಯರ್ಸ್ ಅನ್ನ ಅವ್ರಿಗೆ ಹೇಗೆ ಸಕ್ಸಸ್ ಮಾಡ್ಕೊಂಡ್ರು ಅಂತ ಚಿಕ್ಕ ಚಿಕ್ಕ ಸ್ಲೈಡ್ಸ್ ಮೂಲಕ ಆದ್ರೂ ಕೂಡ ಇಷ್ಟೊಂದನ್ನ ಹೇಳಿದೀರಾ. ಐ ಥಿಂಕ್ ಇಟ್ ವಾಸ್ ಅ ಮೆಸ್ಮರೈಸಿಂಗ್ ಮೆಂಟರಿಂಗ್ ಸೆಷನ್. ಐ ಹೋಪ್ ಎವ್ರಿಬಡಿ ಲೈಕ್ ಇಟ್. ಐ ವುಡ್ ವಿಶ್ that everybody would clap for her, at least because at this age, sitting and talking for such a long time and inspiring everybody with such good examples, I think the children must be really, really, I don't know, they should be really blessed to have such mentors in front of them. And Saroja madam as well as Shaila madam, it was a very good session madam. And ಈಗ ನೀವು ಮಕ್ಕಳಿಗೆ ನೀವು ಈ ತರದನ್ನೆಲ್ಲ ಹೇಳಿದ್ದೀರಾ, ಮಕ್ಕಳು ಈ ಪ್ರೋಗ್ರಾಮ್ ಬಗ್ಗೆ ಒಂದಿಬ್ರು ಒಂದ್ ನಾಲ್ಕು ಜನ ಮಕ್ಕಳು ಒಂದು ಫೀಡ್ ಬ್ಯಾಕ್ ಕೊಟ್ಟಿದ್ದಾರೆ ಮೇಡಮ್. ಅದೊಂದು ವಿಡಿಯೋ ಇದೆ, ಒಂದ್ ಸ್ವಲ್ಪ ನೋಡೋಣ. ನಂದಿನಿ, ಕ್ಯಾನ್ ಯು ಜಸ್ಟ್ ಪ್ಲೇ ದೋಸ್ ವಿಡಿಯೋಸ್ ಪ್ಲೀಸ್ ಫಾರ್ ಅಸ್? ಮಕ್ಕಳಿಗೆ ಎಷ್ಟು ಪ್ರೋಗ್ರಾಮ್ ಖುಷಿಯಾಗಿದೆ. My name is Akshita Jipai. Today I'm here to thank all the members of Manipal Mahila Samaj for giving us such an opportunity. In these days, they had conducted many sessions by well-known people and I learned many things from them, like being confident, do not miss any opportunity, be humble, do not stop learning nor stop teaching. Do not forget where you come from. Learn from your mistakes and believe in yourself. If you follow these things in your lives, you will be a successful person. I once again thank all the members of Manipal Mahila Samaj for giving us such an opportunity. Thank you. Namaste, I'm Shafi. ಈ ವಿಡಿಯೋ ಎಲ್ಲ ಪ್ರೋಗ್ರಾಮ್ ನನಗೆ ತುಂಬಾನೇ ಇಷ್ಟ ಆಯ್ತು. ಅದೆಲ್ಲ ನನಗೆ ವೀಣೆ ಅಂದ್ರೆ ತುಂಬಾ ಇಷ್ಟ ಆಯ್ತು. ಯಾಕೆ ಹೇಳಿದ್ರೆ ನನಗೆ ಮತ್ತೆ ನನ್ನ ಅಮ್ಮನಿಗೆ ವೀಣೆ ಅಂದ್ರೆ ತುಂಬಾ ಇಷ್ಟ. ಮನೆಯಲ್ಲಿ ವೀಣೆ ಉಂಟು. ನನಗೆ 5ನೇ ಕ್ಲಾಸಲ್ಲಿ ವೀಣೆಗೆ ಸೇರ್ಬೇಕಂತ ತುಂಬಾ ಆಸೆ ಇತ್ತು, ಆದ್ರೆ ಕೊರೋನಾದ ಕಾರಣ ನನಗೆ ಸೇರ್ಲಿಕ್ಕೆ ಆಗಲಿಲ್ಲ. ಮತ್ತೆ ಅವರು ವೀಣೆ ಭಾಷೆಯನ್ನ ಕೇಳಿ ನನಗೆ ತುಂಬಾನೇ ಖುಷಿ ಆಯ್ತು. ತುಂಬಾ ಮೃದುವಾಗಿದ್ದಿತ್ತು. ಮತ್ತೆ ಗಿರಿಧರ್ ಡಾಕ್ಟರ್ ಮತ್ತೆ ಗೌರವ ಡಾಕ್ಟರ್ ಬಗ್ಗೆ ಅವರದ್ದು ಹೇಳಬೇಕಾದ್ರೆ, ನಾನು ಈ ಪ್ರಪಂಚವನ್ನು ನೋಡಿದ್ದು ಗಿರಿಧರ್ ಡಾಕ್ಟರ್ ಕೈಯಲ್ಲೇ. ಗಿರಿಧರ್ ಡಾಕ್ಟರ್ ಮತ್ತೆ ಗೌರಿ ಡಾಕ್ಟರ್ ಇಬ್ರು ನಾನು ಹುಟ್ಟಿದಾಗ ನನ್ನ ಮುಖವನ್ನು ನೋಡಿದ್ದು ಅವರಿಬ್ರೇ. ಅದಕ್ಕೆ ನನಗೆ ಅವರ ತುಂಬ ಖುಷಿ ಆಯಿತು. ಮತ್ತೆ ಅವರು ಮಾಡಿದ ಸಾಧನೆ ಏನಿದೆ ಡಾಕ್ಟರಿನ ಕೆಲಸದಲ್ಲಿ, ಅವರು ತುಂಬ ಸಾಧನೆಗಳನ್ನು ಮಾಡಿದ್ದಾರೆ. ಹಾಗೆ ನಾನು ಲಾಯರಿಂಗ್ನಲ್ಲಿ ತುಂಬ ಸಾಧನೆಗಳನ್ನು ಮಾಡಬೇಕಂತ ಆಸೆ ಉಂಟು. ಮತ್ತೆ ಗಿರಿಧರ್ ಡಾಕ್ಟರ್ ಮತ್ತೆ ಅವರದ್ದು ಗೌರಿ ಡಾಕ್ಟರ್ ಅವರದ್ದು ಸ್ಪೀಚ್ ಎಲ್ಲ ಉಂಟಂತ ಕೇಳಿದಾಗ ನನಗೆ ಮತ್ತೆ ನನ್ನ ಅಮ್ಮನಿಗೆ ತುಂಬ ಖುಷಿ ಆಯಿತು. ನಾವಿಬ್ರ ಆಸಕ್ತಿಯಿಂದ ಅದು ಪ್ರೋಗ್ರಾಮ್ ಅನ್ನ ಕೇಳಿದ್ದು. ಮತ್ತೆ ಎಲ್ಲದಕ್ಕೂ ಇಷ್ಟ ಆಯ್ತು. ನಾವು ಎಲ್ಲದಕ್ಕೂ ಕುತ್ಕೊಂಡಿತ್ತು, ಆದ್ರೆ ವೀಣಾ ಮತ್ತೆ ಇವರದ್ದು ಕೇಳಿ ತುಂಬಾನೇ ಖುಷಿ ಆಯ್ತು. ಮತ್ತೆ ಗಿರಿಧರ್ ಡಾಕ್ಟರ್ ಅವರ ಲೈಫ್ ಹಿಸ್ಟ್ರಿ ಮತ್ತೆ ಅವರ ಅಮ್ಮನ ಲೈಫ್ ಹಿಸ್ಟ್ರಿ ಹೇಳಿದ್ರು, ಅದಕ್ಕೆ ನನಗೆ ಅವರದ್ದು ಲೈಫ್ ಹಿಸ್ಟ್ರಿ ಕೇಳಿ ತುಂಬ ಖುಷಿ ಆಯ್ತು. ಮತ್ತೆ ಉಡುಪಿ ಶೈನಿಂಗ್ ಸ್ಟಾರ್ ಅವರು ಇನ್ನೂ ಮೋಟಿವೇಟ್ ಆಗ್ತಾ ಉಂಟು. ನಾನು ಕೇಳಿದ್ದು ನೀವು ಇನ್ನೂ ಇದೇ ಥರ ಪ್ರೋಗ್ರಾಮ್ಗಳನ್ನು ಮಾಡಿ ನಮಗೆ ಎಲ್ಲ ಮೋಟಿವೇಟ್ ಮಾಡಬೇಕಂತ ಕೇಳ್ತೇನೆ. ಅದಕ್ಕೆ ನಾನು ಉಡುಪಿ ಶೈನಿಂಗ್ ಸ್ಟಾರಿಗೆ ತುಂಬ ದಿನದಿಂದ ಧನ್ಯವಾದಗಳನ್ನು ಹೇಳ್ತೇನೆ. That was a real good feedback and idralle gotagutte nam makku nam jothenalle naavu eshtu santosha padta idivu avaru ashte khushi padkondu avaru programs annalla video maadi kalustha idara avaru haadadanna plus feedback annu kodbeku anta helidre the involvement in the program whatever they are watching and participating adu khushi agutte makku involvement nodidre. I think there are two more videos, isn't it Nandini? Can we go ahead with that also right now before we go for the instructions for the tomorrow's program? Is it possible for you to play it now?
ಕೆಲವು ಮಕ್ಕಳೆಲ್ಲ ಅವರಾಗಿ ಅವರು ಅದನ್ನ ಅಷ್ಟೊಂದು ಮಾತಾಡ್ತಿದಾರ ಅಥವಾ ಅದನ್ನ ಬರ್ಕೊಂಡು ಮಾತಾಡ್ತಿದಾರ ಅಥವಾ ಯಾರಾದ್ರೂ ಹೇಳಿ ಮಾತಾಡ್ತಿದಾರ ಬಟ್ ಕಂಟಿನ್ಯೂಸ್ ಆಗಿ ಅಷ್ಟು ಮಾತಾಡುವಂತದ್ದನ್ನೇ ಸ್ಕಿಲ್ ಅಂತ ಅನ್ಕೊಳ್ಬೇಕು ನಾವು. ಯಾಕಂತ ಹೇಳಿದ್ರೆ ಇಷ್ಟು ಕನ್ನಡದಲ್ಲಿ ಮಾತಾಡೋದು ಇಷ್ಟು ಸ್ಪಷ್ಟವಾಗಿ ಮಾತಾಡೋದನ್ನ ತುಂಬಾ ಜನ ಮಾತಾಡೋದಿಲ್ಲ ಅದು ಇವಾಗ. ಅದಕ್ಕಾರಣ ಈ ಮಕ್ಕಳನ್ನ ಇನ್ನು ಅವ್ರದ್ದು ಈ ಹಾಡಿನಲ್ಲಿ ಅವರು ಸೆಲೆಕ್ಟ್ ಆಗಿದಾರ ಇಲ್ವ ಅಂತ ಗೊತ್ತಿಲ್ಲ ಆ ಮಕ್ಳಿಗೆ ಕೊಟ್ಟಿರೋರು, ಬಟ್ ಅವರು ಅದನ್ನ ಫೀಡ್ಬ್ಯಾಕ್ ಮಾಡಿ ಕಳಿಸಿರೋದು. ಐ ಥಿಂಕ್ ವಿ ಶುಡ್ ಆಲ್ ಬಿ ವೆರಿ ವೆರಿ ಹ್ಯಾಪಿ ಅಬೌಟ್ ದಟ್. So thank you very much, children, for giving us the superb feedback and your participation in this program of Udupi Shining Star. And I think Nandini is ready with the two more videos now. Hello everyone, my name is Vaishnavi Pai and I'm from Karkala. Udupi Shining Star participant, a proud participant. First of all, I would like to express my gratitude towards Manipal Mahila Samaj who have given us such a wonderful opportunity, such a wonderful competition in Udupi district. So because of this pandemic, as we all know, we children are made to sit at home, study from home, and everything, it's like an isolation for us. So according to pediatricians and all those, they say that the children are getting mentally disturbed because of all this, because they don't have interactions with their friends, teachers, nature and all. So in this difficult times, in this tough times, Manipal Mahila Samaj have given us such a wonderful opportunity. I can say you that the children or my friends or the children of Udupi district are very, very lucky, the luckiest to get such a wonderful opportunity. I think this had been unknown in the history anywhere else, because it is such a wonderful opportunity. It gave me so much of happiness. So from past 1 year or 2 years, we were deprived of any cultural activities, but this competition has made us again to enlighten and prepare in the same way how we used to prepare for those days for cultural activities. So thank you so much, Manipal Mahila. Wonderful opportunity. And one more thing I would like to say you about the mentoring sessions. So many mentoring sessions was there, but though I was not able to watch all those, I have seen two or three which greatly inspired me. A sir who had spoken from Indore really inspired me. He gave us detailed instructions as to how to participate if we get selected for the further rounds. So it was really a great experience being or continuing or being with Manipal Mahila Samaj, and I hope that I will be continuing if I've sung better than someone else. So thank you so much again for giving me such a wonderful opportunity. I'm really proud of you all, people of Manipal Mahila Samaj. Thank you so much again. Thank you. Namaste. Hello everyone, myself Akshara Shetty from Ambalpadi, Udupi, a student of Little Rock Indian School, Brahmavar, studying at 9th grade and now a contestant of Udupi Shining Star. My grandfather Sundar Shetty plays musical instruments and takes classes, which pulled me to sit with him at an early age of 3. Gradually, the interest of music sprouted in me and initiated my musical journey. Thereafter, I started singing, and at the age of 8, I joined Carnatic vocal classes at Bharatanjali Kadiyali. I have completed my junior level and now pursuing senior level. My Sangeeta Guru Vidushi Vinita Acharya and Mrs. Rashmi Vijayendra, head of Bharatanjali, are supportive and encouraging. I also play keyboard, harmonium and violin. I have also participated and won prizes at school. I was also the finalist of online singing competition organized by Surprise Studio, and also a contestant of the reality show Karavali Gana Kogile Mangalore, which is currently paused due to COVID. This pandemic paved me a way to learn all kinds of songs and leveled me up in my musical journey. Thank you. That was, I think, mesmerizing word-building capabilities of the children we are seeing, because continuously they are talking. I am happy about that also, because not many children are coming up nowadays to talk. You know, they can sing, they can learn in listening, but when they talk, they have to express themselves in any way, whether it's about themselves or somebody else.
it is very difficult to do that continuously. I think a big round of applause to all the children who have participated in the program, as well as to the children who have given us this superb feedback about the Udupi Shining Star. And I think now we have come to the, what to say, that level where we have to interact with each other and we have to have fun with each other. And tomorrow we have organized a program called, what is it? Can somebody tell me? Because you have been seeing it in your group and everything. You know about all the rules. Sorry? Fantakshari. Fantakshari, yes. What is Pantakshari? Have you any idea about that? It is none, I guess. Yeah? Nothing. Tell me. Ma'am, I guess it's fun with Antakshari. Oh, that's fantastic. Yes. Definitely, yes. It is fun with Antakshari. Yes. Antyakshari, to be precise. Okay? It is fun with Antyakshari. Antyadalliruva aksharagalanna togondu munde haaduvantadakke ade aksharavanna togondu haaduvantadakke Antyakshari. So we'll have fun with Antakshari, whatever it has been spoken as in the colloquial language. Okay, now let me tell you a few little things about the tomorrow's program, and you will have all the Zoom links as usual to be sent to your group. And what ಏನೆಲ್ಲ ರೌಂಡ್ಸ್ ಇರುತ್ತೆ ಅದರಲ್ಲಿ ಈ ಪ್ರೋಗ್ರಾಮ್ ಅನ್ನ ನಾವು ಹಿಂದಿ ಅದಕ್ಕೆ ಮಾತ್ರ ಸೀಮಿತವಾಗಿ ಇಟ್ಟಿದ್ದೀವಿ ಯಾಕಂತ ಹೇಳಿದ್ರೆ ನಾವು ಇಷ್ಟು ದಿನ ಕನ್ನಡದಲ್ಲೇ ಮಾತಾ ಇದೀವಿ ಅಂಡ್ ಚಿಲ್ಡ್ರನ್ ನಾವ್ ಡೇಸ್ ಐ ಥಿಂಕ್ ಆರ್ ವೆರಿ ಹ್ಯಾಪಿ ಟು ಸಿಂಗ್ ಹಿಂದಿ ಸಾಂಗ್ ರಾಕ್ ಸಾಂಗ್ ಇನ್ ಹಿಂದಿ ಆಫ್ ಕೋರ್ಸ್ ಓಕೆ ಸೊ ದ ಫಸ್ಟ್ ರೌಂಡ್ ಟುಮಾರೋಸ್ ರೌಂಡ್ ವಿಲ್ ಬಿ ಶಬ್ದ ಜಾಲ್ ಅಂದ್ರೆ ಒಂದು ಒಂದು ವರ್ಡ್ ಅನ್ನ ಕೊಡ್ತೀವಿ ನಾವು ಎರಡು ಟೀಮ್ಸ್ ಇರ್ತೇವೆ ಒಂದು ಪೇರೆಂಟ್ಸ್ ಅಂಡ್ ದ ಪಾರ್ಟಿಸಿಪೆಂಟ್ and the second team will be the Manipal Mahila Samaj. So eradu team. So one team ige one word kodutte. It can be any word like divana athwa patthar yavadaru pyar different thing. So neevu all word anna hidkondu four lines hadbeku. Aa four lines alli divana pyar patthar hegadru baru. For example pyar anta kotre ivaga प्यार दीवाना होता है मचाना होता है आदरे वंद लाइन मात्र हाड़ी निल्सो हागिला यू शुड मिनिमम सिंग फोर लाइन टू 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 नोड़ना नाड़े हेगा गते अंत हेळि सो फोर लाइन मिनिमम ओके अदरल्ली अप्यांग अंत हेळुव वर्ड ओके मत्ते एक प्यार का नगमा है ಈ ತರದ ಸಾಂಗ್ಸ್ ಎಲ್ಲ ನಾನ್ ಫುಲ್ ಹಾಕ್ಬಿಟ್ರೆ ನಾಳೆ ಮತ್ತೆ ನಾನ್ ವರ್ಡ್ ಪ್ಯಾರ್ ಅಂತ ಕೊಟ್ಟರೆ ನೀವೆಲ್ಲ ಇದೇ ಹಾಡು ಹಾಕ್ತೀರಪ್ಪ ಬೇಡ ನಾನು ಅದೆಲ್ಲ ಕ್ಲೂ ಎಲ್ಲ ಇವತ್ತೇ ಕೊಡೋದಿಲ್ಲ ನಾನು ಓಕೆ ಸೊ ದೀಸ್ ಕೈಂಡ್ ಆಫ್ ಎಕ್ಸಾಂಪಲ್ಸ್ ಐ ಆಮ್ ಗಿವಿಂಗ್ ಯು ದಟ್ ಇಸ್ ದ ಶಬ್ದ ಜಾಲ್ ಮತ್ತೆ ನಿಮ್ಗೆ ದ ಟೀಮ್ ಹಾಡೋದಕ್ಕೆ ನಾವು ಏನ್ ಕೊಡ್ತೀವಲ್ಲ ಅದಕ್ಕೆ ಒಂದು ನಿಮಿಷ ಟೈಮ್ ಕೊಡ್ತೀವಿ ಯೋಚನೆ ಮಾಡೋದಕ್ಕೆ ಒರಿಜಿನಲ್ ಆಗಿ ಸ್ಪೀಡ್ ಫಾಸ್ಟರ್ ಆಗೂ ಇರಬಾರ್ದು ತುಂಬಾ ಸ್ಲೋ ಆಗೂ ಇರಬಾರ್ದು ಈ ರೌಂಡ್ ಇನ ಟೋಟಲ್ ಟೈಮಿಂಗ್ಸ್ 20 minutes ಓಕೆ ಟೋಟಲ್ ಒಂದ್ ರೌಂಡ್ ಗೆ ಈ ನಿಮ್ಗೆ ಈ ನಿಮ್ಗೆ ಪ್ಯಾರ್ ಅಂತ ಹೇಳೋ ವರ್ಡ್ ಗೆ ಎಕ್ಸಾಂಪಲ್ ಗೆ ನಾನು ಕೊಡ್ತಾ ಇರೋದು ಅಷ್ಟೇನೆ ಡೋಂಟ್ ಗೆಟ್ ಕನ್ಫ್ಯೂಸ್ ವಿತ್ ಎನಿಥಿಂಗ್ ದಟ್ ವರ್ಡ್ ವಾಟ್ ವಿ ಗೇವ್ ಯು ಹ್ಯಾವ್ ಯು ಕ್ಯಾನ್ ಸಿಂಗ್ ಎನಿ ನಂಬರ್ ಆಫ್ ಸಾಂಗ್ ಇನ್ ದ ಸ್ಪೆಕ್ಯುಲೇಟೆಡ್ ಟೈಮ್ ಗಿವನ್ ಟು ಯು ಓಕೆನಾ ಸೊ ಅದು ಶಬ್ದ ಜಾಲ್ ನಾಳೆ ಮತ್ತೆ ಇದು ನಿಮ್ಗೆ ಮತ್ತೆ ಪುನಃ ಇದ್ರ ಇನ್ಫಾರ್ಮೇಶನ್ಸ್ ಎಲ್ಲ ಕೊಡ್ತೀವಿ ನಾವು ನಾನು ನಿಮ್ಗೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ ಇವಾಗ ಮತ್ತೆ ಇದರಲ್ಲಿ ಮಾರ್ಕ್ಸ್ ಕೂಡ ಇರುತ್ತೆ ಈ ಫಸ್ಟ್ ರೌಂಡ್ ಅಲ್ಲಿ ಎರಡು ರೌಂಡ್ ಇರುತ್ತೆ ಅಷ್ಟೇನೆ ಓಕೆ ಟೂ ರೌಂಡ್ಸ್ ಆಫ್ ದಿಸ್ ಫಸ್ಟ್ ರೌಂಡ್ ಅಲ್ಲಿ ಶಬ್ದ ಜಾಲ್ ಓಕೆನಾ ಎನಿ ನಂಬರ್ ಆಫ್ ಸಾಂಗ್ಸ್ ವಿತ್ ಇನ್ ಅ ಗಿವನ್ ಸ್ಪೆಕ್ಯುಲೇಟೆಡ್ ಟೈಮ್ ಟು ಯು ಓಕೆ ಈ ರೆಡಿ ಫಾರ್ ದಟ್ And the round markings enirutte no minus marks in this round okay duration the whole round the duration is 20 minutes okay that is the first round so first round is shabd jaal okay what is the sadhvi yes what is the doubt you have written ma'am I have a doubt what doubt is that the song whenever it starts like suppose this is song pehla pehla pyar so can it be like starting should be pyar only or no that's why I gave you an example like pyar so that was the second word okay first word or the second word but the pyar the two lines minimum two lines if you have the song that word should be there in that particular song okay okay now if I give you divana
दीवाना लेकिन आया है दिल का पराना, दैट वन, और कैसे दिखी नहीं कभी, गॉट इट? यस मैम. ओके, सो देन यू विल बी पार्टिसिपेटिंग टुमारो, इज इट राजवी? Yes, yes, ma'am. All the best. Be ready with our MMS people, okay? You people yeah. are very fast nowadays. We know very well. So we'll also compete with you. Don't worry. Huh? Yes, okay. I'm very excited for it. Very excited. Yes, child. Very much. Very much. So the second round will be main awaaz sunu. What do you mean by that? Main awaaz sunu. The second round will be that you'll be listening to the audio clipping. Okay, just a small audio clipping, and you will have to identify the song and sing it properly and with the proper wording. The speculative time will be given to you, but in this, you have minus points. Okay, so the marking will be 10 marks for the right answer. Okay, there will be 10 marks for the right answer, minus 5 for wrong answer, totally wrong answer, minus 5 for not singing the song in the specified time after hitting the buzzer. Buzzer andre eno, you will have to either put up your hand, only putting up your hand, I think that should be the common rule for everybody. You should raise your hand in the meeting, and then immediately there will be people watching you as to who has raised your hand. So they will be picked and are allowed to sing. But within the speculated time, if you don't sing, then there will be minus 5 points. If you have the right answer, it is the plus 10 points. Okay? So minus 5 for the wrong answer, minus 5 for not singing the right, not singing in the speculated time after hitting the buzzer. And minus 5 for singing the incomplete or the wrong words of the mukda. ಮುಕ್ಕಡ ಅಂದ್ರೆ ಏನು? ಫಸ್ಟ್ ಪ್ಯಾರಾಗ್ರಾಫ್. ಸೊ ದ ಕಂಪ್ಲೀಟ್ ಮಿನಿಮಮ್ 4 lines ಇರುತ್ತೆ ಅದರಲ್ಲಿ, ಆ ಸಾಂಗ್ ನಲ್ಲಿ ಯಾವುದೇ ಆದ್ರೂ ಕೂಡ ಫಸ್ಟ್ 4 lines ಅದನ್ನ ನೀವು ತಗೊಂಡಿರೋದನ್ನ ಆಡಿಯೋ ಕ್ಲಿಪ್ಪಿಂಗ್ ಕೇಳಿ ಅದ ಹಾಡಿನ ಮುಕ್ಕಡ ಅನ್ನ ನೀವು ಕರೆಕ್ಟ್ ಆಗಿ ಹಾಡದೇ ಇದ್ರೆ ಯು ವಿಲ್ ಹ್ಯಾವ್ ಮೈನಸ್ ಪಾಯಿಂಟ್, ಇಫ್ ಯು ಸಿಂಗ್ ಯು ವಿಲ್ ಹ್ಯಾವ್ ಪ್ಲಸ್ ಪಾಯಿಂಟ್. ಸೊ ಇದ್ರದ್ದು ಕೂಡ 20 minutes ಇರುತ್ತೆ, 20 minutes ಇರುತ್ತೆ. ಅಂಡ್ ಇದು ಎರಡು ರೌಂಡ್ ಆಗ್ಲಿ ಕೂಡ ನೀವು ವಿನ್ ಅಥವಾ ನಾವು ವಿನ್, ಅಂದ್ರೆ ಮಕ್ಕಳು ವಿನ್ ಅಥವಾ ಮೆಂಬರ್ಸ್ ವಿನ್, ಇಬ್ರು ಒಟ್ಟಿಗೆ ಟೈ ಆಯ್ತು ಅಂತ ಹೇಳಿದ್ರೆ ದೇರ್ ವಿಲ್ ಬಿ ಒನ್ ಮೋರ್ ರೌಂಡ್ ಆಫ್ ಆಡಿಯೋ ಕ್ಲಿಪಿಂಗ್ ವಿತ್ ದ ಬಜರ್ ರೌಂಡ್. ಒನ್ ಮೋರ್ ರೌಂಡ್, ದಟ್ ಇಸ್ ಶೂಟ್ ಔಟ್ ಇನ್ ದ ಹಾಕಿ. ಇವತ್ತೆಲ್ಲ ನೋಡಿದಿರಾ, ಇವತ್ತು ನಿನ್ನೆ ಎಲ್ಲ, ಐ ಥಿಂಕ್ ಸೊ, ಯು ಪೀಪಲ್ ಹ್ಯಾವ್ ಆಲ್ ಸೀನ್. ಸೊ ಆ ತರ ಶೂಟ್ ಔಟ್ ರೌಂಡ್ ಅಂತ ಹೇಳಿ ಟೈ ಅಪ್ ರೌಂಡ್ ಗೆ ವಿ ಹ್ಯಾವ್ this thing to be given tomorrow. And the last anta helidre to have complete fun, khushiyagi idbidbeku ee program mugiyodanna nodi. Okay, and with the full positive mindset hogbeku meeting inda mugiskondu hogbeku, innond sarthi puna barbekappa ide tara participate maadbeku anta khushinalli irbeku andre we have one round called pantakshari. Andre you can use any language, there is no bar for this language in this round. Okay, what is it, Sadhvi? Once again, ma'am, the competition should be non-stop. Okay, I think your parents and at home our we will all be in soup, Sadhvi, if we completely continuously go on with the competition. I think the competition meaning to compete maartta irode doddo ottige naavu kuda maartta idivi, and we are going to have fun with you kids tomorrow. I hope you will be all enjoying. Members, please do join for this competition tomorrow, as well as any number of children, because we are wanting children to participate, so that a competition is cool or other studies, the competition is that stress. No, we don't want. So tomorrow we'll have a superb time with Pantakshari. Are all the clear? Is the rules and regulations clear? We will keep posting it to you. We will keep telling it to you tomorrow before we start the program. Also, we will convey the same message to you. Is it okay with all children and members? Can I have anybody's voice? I think children, if you have any doubts, you can ask me right now.
No, I don't think so. So I am clear. I am happy that I am clear with all the rules and regulations told to you. Is it? Members, I think we can all join tomorrow. Yes, Sushma Shetty, thank you for saying yes. Okay. And tomorrow we will all join for this Pantakshari program. And I hope you have enjoyed today's program, mentoring both the sessions by Saroja Madam and our Shaila Madam. And I am thankful that you people have been here for such a long time. And I hope you will enjoy this time tomorrow. User, who is the user who has raised the hand now? I don't know the name of the user. Unmute yourself and talk, dear. Deepa Madam, yeah. I can't hear you. Come near the mic. Can we sing Kannada songs? Aha. Last round, Pantakshari round, anta heladnalla. Aa round alli Kannada song, English, Hindi, Tulu, yavudu bekadru haadabodu. But first two rounds nalli tie up agade idre. Tie agade idre. First two rounds nalli Hindi matra allowed nalige. Okay, na? We'll have fun with Hindi songs, new songs, old songs together. Yes, ma'am. Okay, thank you, user. I didn't get your name, so I call you as user only. Okay? Thank you. And I think now we can go ahead with the formal Thanksgiving by Shobha Madam. Thank you so much, everybody, once again, for being with us. Shobha Madam, I think you can go ahead. Yes. Good evening, ladies, evening. And our lovely children of Udupi Shining Star, as well their parents. On behalf of Manipal Mahila Samaj, I would like to extend our gratitude to the mentors of today's beautiful evening. First of all, I would like to thank Mrs. Saroja Acharya, one of our past president of Manipal Mahila Samaj, for her beautiful mentoring session. I'm sure your subject of leadership qualities has inspired our children. Thanks a lot, dear Saroja. I extend our heartfelt gratitude to our most experienced, our all-rounder senior member, Mrs. Shaila Rao, who is also one of our Mahila Samaj president for the year 2010. Shaila Rao, I would like to congratulate Mrs. Shaila Rao for her amazing mentoring. Her subject, How to Be Successful in Life, I'm sure the children must have got inspired by your beautiful session, madam. Thanks a lot, dear Shaila, madam. I would like to thank dear Kripa Prasid for conducting this Zoom meeting so beautifully, like always. Thank you, madam. Also, I would like to thank dear Deepa Bhandari for providing us the Zoom link. Thank you, Deepa. And I would also like to thank dear Nandini for presenting the beautiful videos of today's mentor's introduction. Thanks a lot, Nandini. And I would like to thank our dear President Sarita for a beautiful welcome speech and for inspiring our children. And last but not the least, I would like to congratulate our children and wish them all the very best and all the very best for tomorrow's Pantakshari. Thank you, one and all. Jai Hind. Thank you so much, Shobha Madam. I think as rightly said by Shaila Madam, there should be a leader for everything. Otherwise, I don't think so. We'll be able to carry on the programs, anything program. It might be a program, it might be sports, anything, the career oriented, there should be a leader. I think we have a right leader with us, Mrs. Sarita Santosh, who has been definitely inspiring all the children throughout the any member and the children who are participating and the mentors who are coming in. And we had lovely sessions of music as well as anything for that matter. The mentoring sessions were superbly conducted, and only because of her leadership, I'm sure about that, because her coordination with all the members and the children is simply superb, and I have no other words to say. Thank you, Sarita, for your dedication, and I hope our Mahila Samaj will be able to do a lot more things possible for the Udupi district.
And thank you everybody for being here once again. And I think children can all leave the meeting. And thank you once again. Tomorrow we'll meet up and we'll have a superb competition with Fantakshari. Okay?